ಭೂಪತಿ ಹಾ ಬಲ ಬಲ ಭೂಪತಿ ವೃಕ್ಷಗಳಿಂದ ಮುತ್ತಿನ ಗೊಂಚಗಳಿಂದ ವಜ್ರ ವೈಡೂರ್ಯ ಗೋಮಾತಿಕ ಮರಗತ ಅಲಂಕೃತವಾದ ಈ ಕಮಲಭಟ್ ನಗರದ ನೋಡಿದ್ರು ದೇವ ಎಲ್ಲ ಸಾರಥಿ ಈ ಕಮಲನ ವೈಭವವನ್ನು ನೋಡಿದ್ಯಾ? ನೋಡಿದ್ರು ದೇವ ವಾಪ ವಾಪ ಎಂತ ಕಾರ್ಯವನ್ನು ಮಾಡಿದನಲ್ಲೋ ಸಾರಥಿ. ಎಲ್ಲ ಸಾರಥಿ ಭೂಪತಿ ಯಾದವರ ಬಂಧುತ್ವವನ್ನು ಮಾಡಿದರೆ ಐದು ಎನ್ನನ್ನು ಮರೆತು ಬಿಟ್ಟನೆ. ಈ ಕಮಲನ್ನು ಮಾಡಿದ್ದ ಆಶ್ಚರ್ಯಂ ನೆನೆಸಿಕೊಂಡರೆ ಎಲ್ಲ ಮನದಳ ಕೋಪಾಗ್ನೇವು ಚಕ್ಕಂದ ಬರ್ಗರಿಬಹುದು ನೋಡು. ಆ ಸಾರಥಿ ದೇವ ಯಾದವರು ಪಾಂಡವರು ಎಷ್ಟು ವೈಭವದಿಂದ ಕುಳಿತಿರಬಾರ ನೋಡು. ನೋಡಿದ್ರು ದೇವ ಎಲ್ಲ ಸಾರಥಿ ಭೂಪತಿ ಎತ್ತ ಕಟ್ಟೆ ಪರಬಂತನಾಗು ಈಕೋ ಇಲ್ಲಿ ನೋಡು. ನೋಡಿದ್ರು ದೇವ ಸತಿಪತಿಗಳಿಬ್ಬರ ಕೋಡಿ ಮಕ್ಕಳನ್ನು ನಿನಗಲ್ಲದೆ ಅನ್ನರಿಗೆ ಕೊಟ್ಟು ಬದಲ ಒಂದು ಹೇಳಿ ಮಾತು ತಪ್ಪೆ ಆ ಕಳ್ಳ ಕೊಲ್ಲನ ಕೂಡ ಬೀಗತನ ಮಾಡಲಿಕ್ಕೆ ಹೊರಟು ಮಳಿರ ಎನ್ನ ಮಾವನಾದ ಮುದಿ ಕಮಲನ ಇವನೇ ನೋಡು. ನೋಡಿದ್ರು ದೇವ ಎಲ್ಲ ಸಾರಥಿ ಎತ್ತ ನೋಡು. ನೋಡಿದ್ರು ದೇವ ಬರ್ತತಪ್ಪ ಬರ್ತತೆ. ಎಂದಕ್ಕೆ ಸಮುದ್ರ ಮತನ ಮಾಡುವ ಸಮಯದಲ್ಲಿ ಬಣ್ಣುಳ್ಳಿ ಎಣ್ಣಾಗಿ ಬಂದು ಮೋಹಿನಿ ರೂಪವನ್ನು ಧರಿಸಿ ರಾಕ್ಷಸರಿಗೆ ವಿತ್ತಪಾನ ಮಾಡಿಸಿ ದೇವತರಿಗೆ ಅಮೃತಪಾನ ಮಾಡಿಸಿ ಕೈಯಲ್ಲಿ ಸುದರ್ಶನ ಚಕ್ರವನ್ನು ಬಿಡದೆ ಈ ಜಗತ್ತಿಗೆ ಸಂಭರ್ಷಣ ಕರ್ತನೆಂದು ಅಹಂಕಾರದಿಂದ ಮೆರೆತಿರುವ ಬಳಿಗ ಹಾರಲಲ್ಲ ಶ್ರೀಕೃಷ್ಣನ ಮದಮನು ಇವನೇ ನೋಡು. ನೋಡಿದ್ರು ದೇವ ಎಲ್ಲ ಸಾರಥಿ ಭೂಪತಿ ಇಲ್ಲಿ ನೋಡು. ನೋಡಿದ್ರು ದೇವ ಊರು ಸಾರ್ವಭೌಮನ ಕಾಟಕ್ಕೆ ತಾಳಲಾರದೆ ವಿರಾಟ ನರದಲ್ಲಿ ಸೇರಿಕೊಂಡು ಮೈ ತುಂಬ ಸೀರೆನುಟ್ಟು ಕೈಯಲ್ಲಿ ಬಳಿಯನ್ನು ತಟ್ಟು ಅಣಿಗೆ ಕುಂಕುಮ ಅಂಟು ಮೂಗಿಗೆ ಮೂಗುತಿಗೆ ಧರಿಸಿ ಯಂಗಸನಂತೆ ಬಾಣಸಿಗನಾಗಿ ಅವನಿಟ್ಟ ಅನ್ನವನ್ನು ಉಂಡು ಕೈಯಲ್ಲಿ ಗದೆ ಬಿಡದ ಬಳಿದ ಬಂದು ಭೂಪತಿ ಎಲ್ಲ ಸಾರಥಿ ಇದು ಅಲ್ಲದೆ ಅದೇನು ದೇವ ಏಕಲೈವನ ಧನುರ್ವಿದ್ಯೆ ನೋಡಿ ನಿರ್ಧರಿಸಲಾರದೆ ಗುರು ದ್ರೋಣಾಚಾರ್ಯರಿಂದ ಪಾಪವನ್ನು ಮಾಡಿಸಿ ಚಕ್ರೈವದಳ ಮಗನನ್ನು ಬಲಿ ಕೊಟ್ಟ ಬಳಿರ ಇವನೇ ನೋಡ. ನೋಡಿದ್ರು ದೇವ ಎಲ್ಲ ಸಾರಥಿ ಭೂಪತಿ ಬಂಗಾರದಿಂದ ನಿರ್ಮಿತವಾದ ರಥವನ್ನೇರಿ ಕಮಲವತಿಗೆ ಬಂದ ರತಿಯಮ್ಮ ರಥವನ್ನು ಲಗ್ನ ಮಾಡಿಕೊಳ್ಳುವುದಕ್ಕೆ ವರನಾಗಿ ಅಚ್ಚಮನ್ನೇರಿ ಕುಳಿತ ಮನ್ಮತ ನಮ್ಮ ಮರ್ಮೆಗೆ ಇವನೇ ನೋಡ. ನೋಡಿದ್ರು ದೇವ ಆ ಸಾರಥಿ ಮೊದಲು ಈ ಕೈಯನ್ನು ನೋಡು. ನೋಡಿದ್ರು ದೇವ ಆಸ್ತಿನವತೆ ಸಭೆಗೆ ಕೌರು ಭೂಪತಿ ಆಗಮಿಸುವಾಗ ದಾರದೊಳ ಮುಕ್ಕರು ಸಲ ತುಂಬಿಕೊಂಡು
ಸರಸವತರೊಡನೆ ಕೆಲ ಅಪಮಾನ ಮಾಡಿದ ತರಿಗೆದ ಚಕ್ರವರ್ತಿಯಾದ ದುಶ್ವಾಸ ನೀಗಳನ್ನು ನಿಸ್ವಸ್ತ್ರ ಮಾಡಿ ಮರ್ಯಾದೆ ಕಳೆದರು. ಲಗ್ನದಳ ತಾಂಬೂಲ ತಪ್ಪಟೆಯ ಹಿಡಿದು ನಿಂತ ಬಳಿರ ದ್ರೌಪದಿ ಎಂಬ ದುರ್ಮಾರ್ಗ ಇವಳ ನೋಡ ಸಾರಥಿ ಭೂಪತಿ ಒಡ್ಡ ಹುಟ್ಟಿದ ಸೋದರಮ್ಮ ಮಮಕರವನ್ನು ಮರೆತು ಅಣ್ಣರಿಗೆ ಮಗಳನ್ನು ಕೊಟ್ಟು ಏನು ಕಾಣದವಳಂತೆ ನಿಂತಿರುವ ಎನ್ನ ಅತ್ತೆ ಹೇಳದ ಕಮಲ ಗಾಂಧಿ ಬಳೆ ನೋಡು ದೇವ ನೀರು ಬ್ಯಾರತಮ್ಮ ಅವಲ್ಲ ಸಾರಥಿ ಭೂಪತಿ ಹಿತ್ತ ನೋಡು ರೂಪದೊಳ್ಳ ಅತಿ ರೂಪವತಿವ ಮನ್ಮತ ನನ್ನ ಲೆಕ್ಕ ಮಾಡಿಕೊಳ್ಳುವುದಕ್ಕೆ ವರನ ದೇವ ಸಾರಥಿ ಇರಲಿ ಮೊದಲಿಗೆ ನನ್ನ ಮಾವನನ್ನು ವಿಚಾರಿಸುವೆ. ನೀರು ಬ್ಯಾರ ತಾಮನ್ ರಸ ನೀರು ಕೊಡ್ರಪ್ಪ ಅಲ್ಲಿ ನೀರು ಕೌಡ್ಲಿಕ್ಕೆ ನೀರು ಕೊಡ್ರಪ್ಪ ಬೇರೆ ಆತನು ಡಬ್ಬಿ ಇಡ್ರು ಬಾಪು ಬಾಪ್ರೆ ಮಾವನಾದ ಕಮಲೇಶ ಹುಡುಗನಾದ ಕೌಲಿಕಲೇ ನೀನು ಮಾಡಿದ ಸಾಹಸಕ್ಕೆ ನಾ ಮೆಚ್ಚಿದೆ ಅದು ಯಾತಕ್ಕಂದರೆ ತ್ರಿಲೋಕನಾದ ಬಾಲಕನ ನಿನಗೆ ಬೀಗನಾದ ಮೇಲೆ ಎಕ್ಕೋಚಿತ ನಮ್ಮಂತ ಹುಲ್ಲು ರಾಜರು ಭಲೆ ಮಾವ ನೀನೇ ಜನ್ನ ನೀನೇ ಕೃತತ ನೀನು ಮಾಡಿದ ಕರ್ತವ್ಯನ್ನ ಮನಸ್ಸಿಗೆ ಬಂದಿತು. ಆದರೆ ನನಗೆ ತಿಳಿಸಿದೆ ಲಗ್ಗಕ್ಕೆ ಬರಬೇಕೆಂದು ಪತ್ರ ಬರೀಲಿಕ್ಕೆ ಕಾಗದ ಸಿಕ್ಕಿಲ್ಲವನ್ನು ಗಕ್ಕನೆ ನಾನೇ ಬಂದಿರುವನು. ಎಲೇ ಬಂಡ ಮೂರ್ತ ದೇವತೆಗೆ ಬಾಗಿನ ಕೊಟ್ಟಿಲ್ಲ ಬಂದು ಸಿಟ್ಟಾಗಿರುವಳು. ಆದ ಕಾರಣ ನಿನ್ನ ಪ್ರಾಣ ಎಂಬ ಕುರಿಯನ್ನು ಮೂರ್ತ ದೇವತೆಗೆ ಬಾಗಿನ ಕೊಟ್ಟು ಸಂತೋಷ ಪಡಿಸುವನು ಮಾವ. ತಿಳಿಯಿತೋ ನಿನ್ನ ಸ್ವಭಾವ. ಹುಡುಗ ಮತಿಯಾದ ಕವಳಿಕರೇ ಎಲೇ ಮುದಿ ಕಮಲನೇ ನೀನಾಡುವ ಮಾತಿನ ಹಮಯ ತಿಳಿಯಿತ ಎಲ್ಲೋ ಯುಕತಿ ಮಾಡಿ ಹುಡುಗಾಟದ ಮಾತನಾಡುವೆಯ ಎಲೆ ಬುದ್ಧಿ ಶೂನ್ಯನೇ ಹತ್ತಲಿಲ್ಲ. ಹತ್ತಿರ ಬಂದರೆ ಏನಾಗುವುದಿಲ್ಲ ಮುದಿ ಕಮಲನೇ. ಸುಂದರ ಕಂದರ್ಪನಿಗೆ ಸಲ್ಲುವ ಬಾಲೆಯನ್ನು ಎಕ್ಕೋಚಿತ ನಿನ್ನಂತ ಹದಬನಿಗೆ ಕೊಡುವುದಿದ್ದವೆ ಎಲೆ ಮಂದಬದೆ ಎಲೆ ಮುದಿ ಕಮಲನೇ ಗರುಡತ್ತ ಜನ ಭಯವಿಲ್ಲದ ಎಲ್ಲ ಸಭೆಯಲ್ಲಿ ನಿಂತ ಬಾಯಿಗೆ ಬಂದ ಹಾಗೆ ಮಗಳಿದರೆ ನಿನ್ನ ಕುತ್ತಿಗೆಯನ್ನು ಪಿಡಿದು ಈ ಕ್ಷಣವೇ ಪುರದಳಕ್ಕೆ ತಪ್ಪಿಸುವೆ. ಎಲೆ ಭಂಡ ಎಲೆ ಮಾವ ಒಳ್ಳೆ ಮಾತಿನಿಂದ ಎಲ್ಲರಂತೆ ನೀನೊಬ್ಬ ಬಂದ ಹಾಗೆ ಅಕ್ಕಿ ಕಾಳಾಕೆ ನಿನ್ನ ಪಟ್ಟಣಕ್ಕೆ ನಡಿ ಮೂರ್ಖ ಮಾಡದಿರಿ ಎನ್ನತಕ್ಕ ಎಲೆ ಮದಾಂಧನಾದ ಕಮಲ ಎಲೆ ಬುದ್ಧ ಶೂನ್ಯನಾದ ಕೌಲಿಕಲೇ ಯಾಕೋಚಿತ ಗೊಲ್ಲನ ಸುದ್ದಿಯನ್ನು ಎನ್ನ ಮಂದ ತೆತ್ತಿ ಹೇಳಿದರೆ ಎನಗೆ ಹೆದರಿಕೆ ಹುಟ್ಟುವುದೇನೋ ಮೂರ್ಖ. ನರಿಗೆ ಆರ್ಭಟಕ್ಕೆ ಸಿಂಹವು ಅಂಜುವುದೇ ಎಲೆ ರಣೆಯಡಿಯಾದ ಕಮಲ ಎಲೆ ಬುದ್ಧಿಹೀನನಾದ ಕೌಲಿಕಲೇ ನಿನ್ನ ಕೈಲಾಗದ ಕಳ್ಳ ಕೃಷ್ಣನ ಬಲ್ಲದಿಂದ ಎನ್ನನ್ನ ಪುರವನ್ನು ಬಿಟ್ಟು ದಬ್ಬಿಸುವನೆಂದು
ಭಯಂಕರವಾಗಿ ನುಡಿದಿಯಲ್ಲ. ಸಹಜವಾಗಿ ನುಡಿಯುವುದೇ ಅದು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಏನು ಸಮರ್ಥನೋ ಎಂತ ಬಲವಂತನೋ. ಎಲೈ ಮುದಿ ಕಮಲ, ಎಲೆ ಹುಡುಗನಾದ ಕೌಳಿಕನೇ, ನನ್ನ ಬೆನ್ನ ಹಾಕಿಕೊಂಡ ಬಂದ ಶ್ರೀಕೃಷ್ಣನಂಜೀಳಿ ಅಂಬರಕ್ಕೆ ಆರಿಸಿ ಅವನ ಜೀವವನ್ನು ದಂಡದರನಿಗೆ ಸಂಭ್ರಮದ ಕಳಿಸಿ ಬಿಂಬ ತರಿಗೆ ಅದನ್ನ ಮಗಳಿಗೆ ನಾನೇ ಪಟ್ಟದ ಗಂಡ ನೆನೆಸುವೆ. ಎಲೆ ಅದಮ, ಎಲೆ ಬಣ್ಣ, ಇದಕ್ಕೆ ಅಡ್ಡಿದ್ದವರಂತವರು ಬಮರ ಸೇರಿಸುವನ ಅವರ ನೇಮಪುರ. ಎಲೆ ಬಂಡನಾದ ಕೌಳಿಕನೇ, ಎಲೆ ಮುದಿ ಕಮಲವೇ, ಎಲ್ಲ ಮಗಳಾದ ರತಿಯನ್ನು ಕೊಡು ಎಂದು ಕೇಳಿದ ನಿನ್ನ ನಾಲಿಗೆಯನ್ನು ತಕ್ಷಣವೇ ಕಿತ್ತು ಬೀಸಾಡುವೆ. ಎಲೆ ಬಂಡ, ಎಲೆ ಅದಮ, ಬಹು ಎಚ್ಚರದಿಂದ ಮಾತನಾಡು. ಪಡವೆ ಪಾಲಕರ ಕೊಟ್ಟ ದೃಢತನ ವಚನವನ್ನು ನಿನಗೆ ಎದುರು ತಪ್ಪ ಬರಬಲ್ಲರೆ. ಬರಿಯ ಹೋರಾಟದಿಂದ ಫಲವಿಲ್ಲ. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ತೆರಳು. ಇಲ್ಲವಾಯಿತೆಂದರೆ ಈ ಕ್ಷಣದ ನಿನ್ನ ರುಂಡವ ಚೆಲ್ಲಾಡಿಸಿ ಬಿಡುವನು. ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ ಬಂಡ. ಆರಿಸಿ ಬಿಡುವನು ನಿನ್ನ ರುಂಡ. ಅತಿ ಜಾಗ್ರತೆಯಿಂದ ವಿದ್ಯಕ್ಕೆ ನಿಲ್ಲಬಂಡ. ಗಗನ ಮಣ್ಣಲ ಕಾರ್ಚುವ ನಿನ್ನ ರುಂಡ. ಅದೇ ಪ್ರಕಾರವಾಗಿ ನಿನ್ನ ರುಂಡ. ಮೂಢನಾದ ಕಮಲ, ನಿನ್ನ ಪರಾಕ್ರಮವು ಎತ್ತಲಡಿತು. ಮುದೆ ಹತ್ತಿನಂತ ಬಿತ್ತರಬಿ ಎದ್ದು ಬಿದ್ದ ಮಾಡಲೇ ಬುದ್ಧಿನಲೆ. ಬಳಿರೆ ಬಳಿ ಬಳಿರೆ ಎಲೈ ಸಾರದೆ ಒಪ್ಪಿದ ಕಮಲನ್ನು ಕೆಡವಿ ದೈವನಿಗೆ ಮತ್ತೆ ಬಂದ ಒಂದರನ್ನು ಯುದ್ಧಕ್ಕೆ ಬರಲು ಸಾರಥಿ ಅತಿ ಜಾಗ್ರತೆ. ಇನ್ನೆಷ್ಟುದಂತಾಗಲಿ ಭೂಪತಿ. ಬಳ್ರಿಯ ಎಲೈ ಬುದ್ಧಿಹೀನದ ರಕ್ಕಸ, ಯುದ್ಧದಲ್ಲಿ ಕಮಲೇಂದ್ರನ ಗೆದ್ದರೆಂದು ಬಲ ಗಲವಮು ತಾಳಿದರು. ಇಲ್ಲೇ ರಕ್ಕಸದವ, ಇಲ್ಲೇ ಬಂಡನೆ. ಎನ್ನ ಹೆಸರು ಭೀಮಸೇನೆಂದು ಹೆಸರು ಇದ್ದು ಸಾರ್ಥಕವೇನೋ. ಎನ್ನ ಬುದ್ಧದ್ಬಲ ಪರಾಕ್ರಮದಿಂದ ಎನ್ನ ಒದ್ದು ಚಿನ್ನ ಚಿತ್ರ ಮಾಡಿ 10 ಕಾಯಿಗಳಿಗೆ ಹಬ್ಬದ ಊಟವನ್ನು ಮಾಡಿಸುವೆ. ಬಾಪ ಬಾಪರ್ಯ ಬಾಯ ಕುಮಾರ ತ್ರಿ ಜಗತ್ ಭೀಕಸೇನ ಬಾಮ ಭೀಕರಂದು ಭೀಮಸೇನೆಂದು ಹೆಸರಿದ್ದು ಸಾರ್ಥಕವನ್ನು ಹಸುರ ಆರಿಸುವನುಂಡ. ಬಳಿರೆಗೆಲೆ ಬಂಡ ಭೀಮನೇ, ಏ ರಕ್ಕಸದಮ, ಕಂಡಂತ ಬದರ ನಿನ್ನ ಗುಂಡಿಗೆ ಎಲ್ಲ ಮಗಳನ್ನ ಸಡಲ ಬಂತ ಕರ ಇದೇ ಕರತೃತ ನನ್ನ ಕಡದ ಕಾಲ್ಬಿಡದು ಈ ಭೂಮಿಗೆ ಒಗೆದಿದ್ದರೆ ಇನ್ನು ರಾಯರಿಗೆ ಗಂಡ ಇತ್ತಂಡ ವೈರಿಗಳಿಗೆ ಮಿಂಡ ಬಾಪು ಬಾಪುರ ಪುಂಡ ಕೌಳಿಕೆ ನಮ್ಮ ಹೆಸರಾತಕ್ಕೆ. ಎಲೆ ಬಣ್ಣ, ಅದಮ, ನೀನು ಅಂತ ಭುಜಬಲ್ಲ ಪರಾಕ್ರಮೆ ಆಗಿದ್ದರೆ ನಿಂದಕ್ಕೆ ದುಶ್ವಾಸ ನಿನ್ನ ಹೆಂಡತಿಯ ಗುಂಡ ಮೇಲೊಟ್ಟ ಸೀರೆಯನ್ನು ತುಂಬಿದ ಸಭೆಯಲ್ಲಿ ಬಿಚ್ಚಿ ಮರಿಯಾದ ಇವಾಗ ನೋಡಲಾರದೆ ಗಂಡ ಸತ್ತ ರಂಡೆಯಂತೆ ಯಾತಕ್ಕೆ ಕುಳಿತಿದ್ದೆ? ಬಹಳ
ಹರಿದು ಬಂದಿರುಂಡ ಆ ಹೊತ್ತಿಗೆ ನೀನು ಹುಡುಗನಾಗಿದ್ದೀಯಾ ಅಥವಾ ಪಂಸಕನಾಗಿದ್ದೀಯಾ? ಮಂದಿಯಲ್ಲಿ ಮುಖ ಬನ್ನಿ ಏನಂದು ಹೇಳ ತೋರಿಸುವೆ. ನಾನೇ ಪರಾಕ್ರಮಂದಿ ಹೇಳ್ತೀಯ ಭೀಮ, ಕೂಳು ತಿನ್ನುವುದರಲ್ಲಿ ಮಾತ್ರ ಬಹುನಿಶ್ಚಿಮ. ಪ್ಯಾಡ್ ಕರಬಸನಗೌಡ್ರು ದಯಮಾಡಿ ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ. ಪ್ಯಾಡ್ ಕರಬಸನಗೌಡ್ರು ಅಲ್ಲ ರಕ್ಕ ಸದಮ ಕಾರಣ ಬಳಿರಿಯ ಎಲೈ ರಕ್ಕ ಸದಮ ಈಗ ಎನ್ನ ಅದ್ಭುತವಾದ ಎನ್ನ ಗದೆಯಿಂದ ನಿನ್ನ ತಲೆಯನ್ನು ಅರೆದು ನೇರ ಕುಡಿದು ಡರ್ರ ನಡಿಯಾಗಿ ಬಿಡುವೆ. ಎಲೆ ರಕ್ಕ ಸದಮ, ಏಲೇ ಬಂಡ ಭೀಮನೇ, ಎನ್ನ ಕತ್ತೆಯಂತೆ ಯಾತಕ್ಕ ಒದರುವೆ. ಎನ್ನ ಕೈಯಲ್ಲೇ ಚಿಲಿಗೆ ತಪ್ಪಿಸಿಕೊಂಡು ಹೋಗುತ್ತೆ ನಮ್ಮದು ಬರೀ ಬೇಟಗಾರನ ಬಲೆ ಬಳಗ ಚಿಲಿಕಿದ ಚಿಗರಿ ಮರಿಯಂತೆ ಸಿಲುಕಿರುವೆ. ಎಲೆಯ ಭ್ರಷ್ಟ, ಏಲೇ ಬಂಡ ಭೀಮನೇ, ಸುಮ್ಮನೆ ವ್ಯರ್ಥವಾಗಿ ಹಾರಾಡಿದರೆ ಫಲವೇನು ತಪ್ಪಾಯಿತಂದು ಎನ್ನ ಪಾಲಕ್ಕೆ ಬಿದ್ದರೆ ಪ್ರಾಣದಾನವನ್ನು ಕೊಡುವ ದೂರ್ತ ಸಾಯದು ಇಲ್ಲ ಅರ್ಥ. ಏನು ಬಲ ಬಂತನೋ, ಎಂತ ರಣಧೀರನು. ಏಲೇ ಕೂಳ ಬಂಡ, ರಕ್ಕಸ ವಿರಾಟ ನಗರದಲ್ಲ ಗೀಚ ಕಣ್ಣಿಗೆ ಹೆಂಡತಿಯನ್ನು ಕೊಟ್ಟ ಅವನ ಅಂಗಿನ ಕೂಳ ತಿಂದು ಕೊಪ್ಪಿದ ದೂರ್ತನು ನಾನು ಅಥವಾ ನಿಮ್ಮಪ್ಪನು. ಏಲೇ ಬಂಡ ಭೀಮನೇ, ಬಕಾಸೂರನ ಬಾಯಿ ಬಡದು 8 ಬಂಡೆ ಅನ್ನವನ್ನ ತಿಂದು ಎತ್ತುಗನ್ನ ಕಾದುಕೊಂಡು ಬಂದವನು ನೀನು ಅಥವಾ ನಿಮ್ಮಪ್ಪನು. ಬಕಾಸುರನ ಕೊಲ್ಲುವುದು ನೀನು ಅಥವಾ ನಾನು ಬಂಡು. ಎಲೈ ನಿಜವಾಗಿ ಹೇಳು, ಎನ್ನು ಮೇಲೆ ಪ್ರತಿ ಉತ್ತರ ಕೊಟ್ಟದ ಬಾಯಿ ಮುಚ್ಚಿಕೊಂಡರೆ ಸರಿ, ಇಲ್ಲವಾಗದ್ರಿ ಮಾಡುವಲ್ಲಿ ಆಯ್ತು ಬಂಡು. ಇಲ್ಲವಾಯ್ತಂದರೆ ಇಲ್ಲವಾಗದ್ರೆ ಏನ್ ಮಾಡುವಲ್ಲಿ ಬಂಡು. ಬಳಿರ ಈ ಸಣ್ಣದೊಳೆ ನಿನ್ನ ಚಂಡಿನಂತೆ ಕಡದ ರಣಭೂಮಿಗೆ ಆಬುದ್ಧಂ ಕೊಟ್ಟು ಈ ಸಣ್ಣದೊಳೆ ಚಂಡಿನಂತೆ ಈ ಗಗನ ಮಂಡಲಕ್ಕೆ ಆರಿಸುವನು. ಬಂಡ ಏ ರಕ್ಕಸ, ಇನ್ನಂತ ಬಂಡನ ಓಂಕುತಿ ಹಿಂಜರಿವನಲ್ಲ, ಜಾಗ್ರದಿಂದ ವಿದ್ಯಕ್ಕೆ ನಿಲ್ಲು ಬಂಡ. ಗಗನ ಮಂಡಲಕ್ಕೆ ಆರಿಸುವ ನಿನ್ನ ರುಂಡ. ಅದೇ ಪ್ರಕಾರವಾಗಿ ತೆಗೆದಲ್ಲ ಬಂಡ ಹಾರಿದು ಬಂದ ಗಗನ ಮಂಡಲಕ್ಕೆ ರುಂಡ. ಬಳಿರೆ ಬಳಿ ಬಳಿರೆ ಎಲೈ ಸಾರಥಿ ಇತ್ತವ ಬಂದೇನು ದೇವ. ಈಕೋ ಮೇರ್ ಪರ್ವತದ ಬಿದ್ದರ ಬೈ ಅತ್ತನ ಸತ್ತಕ್ಕೆ ಅತ್ತ ಕಡೆ ಬಿಸಾಡೋ ಬೀಸಾಡಿದ ದೇವ. ಮಟ್ಟವಿದ್ದಕ್ಕೆ ಬರುವ ಪರಾಕ್ರಮ ಇದ್ದರ ಜಾಗ್ರತೆಯಿಂದ ಬರೆಯಲು ಸಾರಥಿ ಹಚ್ಚ ಜಾಗ್ರತೆ. ಇನ್ನಷ್ಟು ಹೋಗುವುದು ಎಲೈ ನರವರ ಇಬ್ಬರನ್ನು ಕಡಿಗಿದ ನಂದು ಮಪ್ಪನೆಂದು ಅಪ್ಪರಿಸುವನಿಲೇ ಬಂಡ. ಎಲೈ ಮೂಡ ಎಲೈ ಅದಮ ಒಪ್ಪ
ಕಬ್ಬಿನಿಂದ ವೀರ ಬೊಬ್ಬೆಯನ್ನಿಟ್ಟು ಮಾರುಮಳೆದು ಎನ್ನ ಸಮ್ಮುಖದ ಆಚವಾಗಿ ನಿಂತಿರುವನಲೇ ಅದಮ ಎಲೈ ಕೌಲಿಕನಾದ ಮಾವ ಎಲೈ ಅರ್ಚನರಾದ ನರವರ್ಗ ಈ ಕ್ಷಣದೊಳ್ಳಿನಮ್ಮಿಡಿದು ಎಡಮುಡಿಯಂ ಕೊಟ್ಟ ಸಡಗರದಿಂದ ಎನ್ನ ಕಡಿಗಕ್ಕೆ ಆವತಿಯಂ ಕೊಡದಿದ್ದರೆ ಕಪ್ಪು ಜಜ ಸವ್ಯಚಾಚಿ ದೇವದತ್ತ ಪಾಶುಪತಾತ್ರ ಮಾತ್ರ ವಿದ್ಯಾನ ಬಲ ಕಪಟ ನೋಡಿ ಎನ್ನ ಅರ್ಪಟ ಎಲೈ ಮಧ್ಯದಲ್ಲಿ ಜನಿಸಿದ ಮಧ್ಯಮ ಪಾಂಡವ ಮೂಡ ಎನ್ನೋಳಿ ವಿದ್ಯವನ್ನು ಮಾಡಿ ಜಯಿಸುವುದು ಸ್ವಪ್ನಗಳು ಮರಿ ನೀನು ಎಲ್ಲ ಕಲಿಸು ನೋಡು ಮರಿ ಎಲೈ ಅದಮ ಎಲೈ ಮೂಡ ಎನ್ನ ಪೌರುಷವನ್ನು ತಿಳಿಯದೆ ಅಜ್ಞಾನದಿಂದ ಬಂದು ಎನ್ನ ಕೈಯಲ್ಲಿ ಮರಣ ಬಂದೆ ಬೇಡ ನೀನು ಎನ್ನ ಹೆಂಡತಿ ಕೈಯಲ್ಲಿ ಮರಣ ಆಗಬೇಡ ತೆರಿಗೆ ಬಿಟ್ಟಲಿಕ್ಕೆ ಹುಲ್ಲು ಬೀಜ ಬಲ್ಲ ಧರ್ಮ ಸರಿಯನ್ನು ಬಿಡುವೆ ನಿನ್ನ ಪಟ್ಟಣಕ್ಕೆ ಹೋಗಲ ನರಕುರಿಯೇ ನೀನು ನನಗೆ ಸರಿಯೇ ಎಲ್ಲಿಯೇ ಮಾಂಸ ಭಕ್ಷಕನೇ ನರಭಕ್ಷಕನೇ ನನ್ನ ಧರ್ಮ ಸರಿಯನ್ನು ಬಿಡುವನಂದಾಡುವುದಕ್ಕೆ ನೀನು ಅಂತ ಗಂಭೀರನೋ ಅಂತ ಹೇಳಿದೆಯಾ ಎಲೈ ಮೂಡ ಎಲೈ ಅದಮ ಹಿಂದಕ್ಕೆ ನೊಡನೆ ಇದ್ದು ಮಾಡಿದ ಭೀಷ್ಮ ದ್ರೋಣ ಕೃಪಾ ಕೌರವರೆಂಬ ಪಟು ಪರಾಕ್ರಮಗಳಾದವರು ಬಾಳವೇನದು ಗೊತ್ತಿಲ್ಲವಗೆ ಎಲೈ ಮೂಡ ಯಪ್ಪೋಜಿತ ನಿನ್ನಂತ ಕುಳ್ಳರಕ್ಕಸನ ಪಾಡೇನು ಎಲೈ ಮೂಡ ಎಲೈ ಅದಮ ಸೊಕ್ಕಿನಿಂದ ಎನ್ನನ್ನು ಲೆಕ್ಕಿಸಿದ ದುರಕ್ಕೆ ಪಕ್ಕರೆ ಬಳಿರ ಕರದೋಳು ಕದಿಯುವ ಸರಂಗಳಿಂದ ನಿನ್ನ ಶಿರವನ್ನು ಅರಗಡಿದು ದುಪ್ಪನೆ ಸೋಂಬರಕ್ಕೆ ಕಡೆಗೆ ಮಣ್ಣು ಮುಕ್ಕಿಸಿ ಬಿಡುವನು ನೋಡಿ ಜಡಮತಿ ಸುಮ್ಮನೆ ಶರಣಾಗುತ್ತಲಾಗು ಜಾಗೃತಿ ನಿನ್ನ ಪರಾಕ್ರಮ ಈ ಲೋಕದಲ್ಲಿ ಅರಿಯದವರಾರೋ ಸ್ತ್ರೀಯರಿಯನ್ನು ಸಾರಥಿಯನ್ನಾಗಿ ಮಾಡಿಕೊಂಡ ಕುರುಪನ್ನ ಬಲ್ಲ ವೀರರನ್ನು ಕೊಲ್ಲೆ ತೀರ ನೆನೆಸಿಕೊಂಡೇ ನಿನ್ನಂತವನ ಬಾಡೇನು ನಿನ್ನಂತವನ ಬಾಡೇನಲೇ ಕುಲ್ಲ ಎಲೈ ವೃದ್ಧ ಬಸವೆ ಎಲೇ ಮೂಡ ಬಸವೆ ಸ್ತ್ರೀಯರು ಸಾರಥಿ ಆಗದೆ ನೀನು ದಾರನ್ನು ಗೆದ್ದಿರುವ ಬೇಡ ನನ್ನ ಅಣ್ಣನ ಆಜ್ಞೆಯಿಂದ ಗೆದ್ದಿರುವನಲೇ ಮೂಡ ಎಲೈ ಅದಮ ಎಲೈ ಮೂಡ ನೀನು ಅಂತ ಭುಜಬಲ್ಲ ಪರಾಕ್ರಮ ಆಗಿದ್ದರೆ ವಹಿಸಿಕೊಂಡು ಯಾತಕ್ಕೆ ವಿಧಿಮಾನವನ್ನು ಬಲ್ಲವರಾಣಲೇ ಅದಮ ಬರದ ನಿನ್ನ ವನಗರ್ಜೆಯನ್ನು ಎನ್ನಲ್ಲಿ ಉಚ್ಚರಿಸಬೇಡ ಈ ಕ್ಷಣವೇ ಎನ್ನ ಕೂಡ ಬಿದ್ದಕ್ಕೆನ್ನಲ್ಲ ಅದೇ ಪ್ರಕಾರ ಉದ್ದಕ್ಕಿಲ್ಲ ಬಂಡ ಗಗನಕ್ಕೆ ಆಲಿಸುವ ನಿನ್ನ ಸಾರಥಿ ಭೂಪತಿ ನೋಡಿದೀಯಾ ಎನ್ನ ಪರಾಕ್ರಮದ ರೀತಿ ನೋಡಿದೀನಿ ದೇವ ಬಾಣದ ತಪ್ಪಿಗೆ ತಾಳಲಾರದೆ ಈ ಬಂಡರಕ್ಕಸನು ಬಲ ಬಲ ಎಲ್ಲ ಸಾರಥಿ ದೇವಾ ಜಾಗೃತಿಯಿಂದ ಇವನನ್ನು ಸೈಜೋಪಾಚಾರ ಮಾಡಿ ಎಬ್ಬಿಸುವಂತಲಾಗು ಸಾರಥಿ ಅತಿ ಜಾಗೃತಿ ಇನ್ನೆಷ್ಟೊಂದಾಗಲಿ ಭೂಪತಿ ಅರ್ಜುನ ಎಲೆ ಕೋಳಿಗೆ ನಮ್ಮ ಮಾವ ನಿನ್ನ
ಸಾಹಸಕ್ಕೆ ನಾನು ಮೆಚ್ಚಿದೆ. ಯುದ್ಧಕ್ಕೆ ಮೆಚ್ಚಿದರೆ ಫಲವೇಳಲೇ ಮೂಡ. ಎನ್ನನ್ನ ಮೂರ್ಛೆಗೊಳಿಸಿದ ನಂದ ಗರ್ಭದಿಂದ ಸಂತೋಷವನ ತಾಳಿ ಬಾಯಿಗೆ ಬಂದಂತೆ ಮಗಳಿವೆಯಾ? ಸಾಧವಾಗಿ ಮಗಳವನು ಎಲೈ ಪಾರ್ಥ, ಎಲೆ ಮೂಡ. ವಾಪ್ಪ ಹೆಂಡತಿಗೆ ಇನ್ನೊಬ್ಬನಿಗೆ ಕೊಟ್ಟ ಅಂಗಿನ ಧೂಳು ತಿಂದವನು ನೀನು ಅಥವಾ ನಿಮ್ಮಪ್ಪನ? ಎಲೈ ಮೂರ್ಖ, ಎಲೆ ಮೂಡ. ಕೈ ಎಬ್ಬೆಸಿ ಮೂರ್ತ ದೇವತೆಯನ್ನು ಬರಮಾಡಿಕೊಂಡಿಯಾ? ಸಣ್ಣ ಬೈ ಪಟ್ಟುತ್ತರ ಕಟ್ಟಗದಿಂದ ನಿನ್ನ ಕಡಿದು ಕರಳಗ ಕಡೆಗೆ ತೈದು ಎನ್ನ ಕೊರಳಿಗೆ ಹೂ ಮಾಲೆ ಮಾಡಿಸಿವೆ. ಎಲೆ ಮೂಡ. ನಿನ್ನ ಉದರದಲ್ಲಿ ಬರುವ ರಕ್ತ ಘಟಘಟನೆ ಕುಡಿದು ಕುಡಿ ಮೀಸೆಯನ್ನು ತುಡುಕಿ ತೀಡಿ ದುಡತರದ್ರಿಂದ ಯಮ ಪಟ್ಟಣಕ್ಕೆ ಕಳಿಸುವ ನೋಡದಮ್ಮ. ನೋಡನ್ನ ಪರಾಕ್ರಮ. ಎಲೆ ಕರ್ಪುರ ಬುದ್ಧಿಯಿಲ್ಲದೆ ಎಲ್ಲ ಕೂಡ ವಿತ್ತಕ್ಕೆ ಸನ್ನದ್ಧನಾದರೆ ಸತ್ಯಕ್ಕೆ ನಿನಗೆ ಮೂರ್ತಿಯಾಗಿದೆ ಎಂಬುದು ಸಂದೇಹವಿಲ್ಲ. ಎಲೈ ಮೂಡ, ಎಲ್ಲ ಕಠಿಣ ವಚನವನ್ನು ಕೇಳದಿಗೆ ಇಲ್ಲವೇ? ಇಂದಕ್ಕೆ ಮಗನಾದ ಅಭಿಮನ್ಯವನ ಸೈಂಧವನ ಶಿರವನ್ನು ಅರಗಡೆದುದು. ಸೈಂಧವನ ಶಿರವನ್ನು ಅರಗಡೆದು ಅವನ ಪಿತನ ಕೈಯೆಲ್ಲ ಕಡಿಗಿದನು. ಯಾರು ಕಪಟದಿಂದ ಗೆದ್ದಿರುವರೇ ಆತಮ? ಕೌಲಿಕನಾದ ಮಾವ, ಎಲೈ ಅರ್ಜುನನಾದ ಮೂಡ. ಈ ತ್ರಿಲೋಕಕ್ಕೆ ಗಂಡನಾದ ಗಾಂಡೀವ ಎಂಬ ನಾಮವನ್ನು ಧರಿಸಿದನು. ಎಲೈ ಮೂಡ, ಎಲೈ ಅದಮ ಹೊಳಿದ ಜಾಗ್ರತೆಯಿಂದ ಯುದ್ಧ ಮಾಡಿ ಗೆದ್ದು ಹೋಗಿ ರಾತ್ರಿಂದರ ಎಲೈ ಮೂಢನಾದ ಪಾರ್ಥ. ಮೂಡ, ಮೂರ್ಖ ಮನುಜನ್ನ ತನ್ನ ಪೌರುಷವನ್ನು ತಾನು ಹೇಳಿಕೊಂಡಂತೆ ಮೂರು ಲೋಕದ ಗಂಡನೆಂದು ಕೊಂಡಾಟುಕೊಳ್ಳುವುದಕ್ಕೆ ಸ್ವಲ್ಪ ಬದರ ನಾಚಿಕೆ ಬಿಟ್ಟಿರಲಿಲ್ಲ ಬೇಕೆ? ಯಾತಕ್ಕೆ ನಾಚಿಕೆ ಇರುವುದಿಲ್ಲ ಮೂಡ? ಆಟಿಕೊಂಡರೇನು ಫಲ? ಸಮರವನ್ನು ಜಯಿಸುವಂತಾಗುತ್ತದೆ ಹೇಗೆ? ಎಲೆ ಅದಮ, ಎಲೆ ಮೂಡ. ಎನ್ನ ಮೇಲೆ ಬಣ್ಣ ಕದರನಾದ ಶ್ರೀ ಅಮರೇಶ್ವರನ ಪಾದ ಪದ್ಮಗಳಿಂದ ಅನಿಸ್ತಾ ಯುದ್ಧವನ್ನು ಮಾಡು. ಎಲೆ ಅದಮ, ಈ ಕ್ಷಣದಲ್ಲಿ ನನ್ನ ಕಡದ ರಣಭೂಮಿಗೆ ಆಹುತಿಯನ್ನು ಕೊಟ್ಟು ಮಿಕ್ಕಿದ ಜೀವವನ್ನು ಎಮ್ಮ ಪಟ್ಟಣಕ್ಕೆ ದಬ್ಬಿವೆ. ಜಾಗ್ರತೆಯಿಂದ ಬಿದ್ದಕ್ಕೆ ನಿನ್ನ ಫಲಗುಣ ಅದೇ ಪ್ರಕಾರ ಇದ್ದಕ್ಕೆ ನಿಲ್ಲಲಾಸುರ ಗಗನಕ್ಕೆ ಆಡಿಸುವ ನಿನ್ನ ಉಂಡ. ಬಳಿಮೆಗೆಲೈ ಪಾರ್ಥ, ನಿನ್ನ ಸೌರಭು ಎಂತಲನಿಗಿತು? ಓ ಮೂರ್ಖ, ಎನ್ನೋಳಿ ವ್ಯರ್ಥವಾಗಿ ಬಂಧವನ್ನು ಮಾಡಿ ರಣದೊಳತ್ತಿನಂತ ಬಿದ್ದೆಯೋ? ಬಳಿರೆ ಎಲೈ ಸಾರದೆ ಇನ್ನು ಯಾರಾದರಿದ್ದರ ಜಾಗ್ರತೆಯಿಂದ ಬರೆಯಳಿಸುತ್ತ ಸುಗುಣ ಪ್ರಖ್ಯಾತ ಇನ್ನ ಶೇಂದಾಗ್ಲಿ ಭೂಪತಿ. ಅತ್ತ ಏ ಗದಿ ಅದೆಲ್ಲಿತ್ತು?
ಅಯ್ಯೋ ಎನ್ನ ಪ್ರಾಣ ಸಕನಾದ ಅರ್ಜುನ, ವಿಜಯ ದುರದಿ ಮೈ ಮರೆದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ತಾಳೇನೋ ಈ ಬಾಧೆಯ ಧನುಂಜಯ, ತಾಳೇನೋ ಈ ಬಾಧೆಯ, ವಿಜಯ ದುರದಿ ಮೈ ಮರೆದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ತಾಳೇನು ಈ ಬಾಧೆಯ ಧನುಂಜಯ, ತಾಳೇನು ಈ ಬಾಧೆಯ. ಅಸುರನ ಕರದೊಳು ಮರಣವ ಬಂದಿದೆ, ಕಲಿಸೂರ ನೆನೆಸಿದೆ ತರೆಯಲ್ಲಿ ಮೆರೆದೆ, ಅಸುರನ ಕರದೊಳು ಮರಣವ ಬಂದಿದೆ, ವಿಜಯ ದುರದಿ ಮೈ ಮರೆದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ತಾಳೇನೋ ಈ ಬಾಧೆಯ ಧನುಂಜಯ, ತಾಳೇನೋ ಈ ಬಾಧೆಯ. ಕಲಿಸೂರ ನೆನೆಸಿದೆ ತರೆಯಲ್ಲಿ ಮೆರೆದೆ, ಅಸುರನ ಕರದೊಳು ಮರಣವ ಬಂದಿದೆ, ಕಲಿಸೂರ ನೆನೆಸಿದೆ ತರೆಯಲ್ಲಿ ಮೆರೆದೆ, ಅಸುರನ ಕರದೊಳು ಮರಣವ ಬಂದಿದೆ, ವಿಜಯ ದುರದಿ ಮೈ ಮರೆದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ನನ್ನ ಅಗಲೇದೆಯ ಒಂಟಿ ಮಾಡಿದೆಯ, ತಾಳೇನು ಈ ಬಾಧೆಯ ಧನುಂಜಯ, ತಾಳೇನು ಈ ಬಾಧೆಯ. ಅಯ್ಯೋ ಎನ್ನ ಪ್ರಾಣ ಸಕನಾದ ಅರ್ಜುನ, ಈ ಹೊತ್ತಿಗೆ ನಿನ್ನ ಋಣ ತೀರಿತೆ. ಅಯ್ಯೋ ಪಾರ್ಥ, ನಿನ್ನ ಸಕನು ಬಂದಿರುವನು, ಕಣ್ಣು ತೆರೆದು ನೋಡು, ಒಂದು ಮಾತನ್ನಾಡು. ನೀನು ನಾನು ಇಲ್ಲದೆ ಈ ಲೋಕದಲ್ಲಿ ಹೇಗೆ ಜೀವಿಸಲಿ? ಅಯ್ಯೋ ಅರ್ಜುನನೆಂಬ ಹೆಸರು ಈ ಹೊತ್ತಿಗೆ ಎರವಾಯಿತೆ. ಹಸ್ತಿನಾವತಿಯಲ್ಲಿ ಕುಂತಿ ಧರ್ಮಜರು ಕೇಳಿದರೆ ಅವರಿಗೆ ನಾನು ಏನಂತ ಹೇಳಲಿ? ಅವರಿಗೆ ಹೇಗೆ ಮುಖವನ್ನು ತೋರಿಸಲಿ? ಅಯ್ಯೋ ಅರ್ಜುನ, ದ್ವಾರಕಾವತಿಯಂ ನಿನ್ನ ಬಿಟ್ಟು ಹೇಗೆ ಹೋಗಲಿ? ತಾವ ಗುಡ್ಡವನ್ನು ಏರಿ ಬೀಳಲಿ? ಅಯ್ಯೋ ವಿಧಿಯೇ, ಪಾಪಿ ರುಕ್ಮಿಣಿ ಕೂಡ ಪಂಥವನ್ನು ಮಾಡಿದ್ದಕ್ಕೆ ಈ ಗತಿ ಆಯಿತೆ. ಅಯ್ಯೋ ಅರ್ಜುನ, ಎನ್ನ ಮೈದುನ, ಈ ಮದಾಂಧನನ್ನು ಏನು ಮಾಡಿದರೂ ಸಿಟ್ಟು ತೀರಿತೆ ಶಂಕರ. ಹರ ಹರ ಗೌರೀವರ.
ಹೆಸರು ಬಿತ್ತು ಗುಟ್ಟಿ ಗುಟ್ಟಿ ಸಣ್ಣಗೊತ್ತು ಜೀವ ಏನು ಉಳಿಯಲಿಲ್ಲ ದೇಹದಾಗ ಕಾವ ಏನು ಉಳಿಯಲಿಲ್ಲ ದೇಹದಾಗ ಕಾವ ಕೌಂಡಿಗ ಕರೆ ಮನೆ ಕಲ್ಲವಕ್ಕ ಕರೆ ಕರೆ ಹೇಳ್ತಲ್ಲ ನಿನ್ನಂಗ ಕೊಟ್ಟಂಗಿಲ್ಲ ಯಾರ ಕರೆ ಮನೆ ಕಲ್ಲವಕ್ಕ ಕರೆ ಕರೆ ಹೇಳ್ತಲ್ಲ ನಿನ್ನಂಗ ಕೊಟ್ಟಂಗಿಲ್ಲ ಯಾರ ಯಾರು ಕೂಡ ಹೋಗಂಗಿಲ್ಲ ನಿನ್ನ ಕೂಡ ಕುಡ್ಸ್ಕೊತೀನಿ ಯಾರು ಕೂಡ ಹೋಗಂಗಿಲ್ಲ ನಿನ್ನ ಕೂಡ ಕುಡ್ಸ್ಕೊತೀನಿ ದೌಡು ಮಾಡಿ ಕೊಟ್ಟ ಕಳ್ಸ ಪೂರ ದೌಡು ಮಾಡಿ ಕೊಟ್ಟ ಕಳ್ಸ ಪೂರ ಹಗಲಿ ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟಪ್ಪಂತ ಹೆಸರು ಬಿತ್ತು ಕುಟ್ಟಿ ಕುಟ್ಟಿ ಸಣ್ಣಗೊತ್ತು ಜೀವ ಉಳಿಯಲಿಲ್ಲ ದೇಹದಾಗ ಕಾವ ಏನು ಉಳಿಯಲಿಲ್ಲ ದೇಹದಾಗ ಕಾವ ಬಳಿರ್ರೆಗೆಲೆ ಮಂದಮತಿಯಾದ ಕೃಷ್ಣ ಎಲೈ ಕೌಳಿಗ ಕಣ್ಣುಗಳೆಲ್ಲ ನೀರು ಸುರಿಸುತ್ತ ಎಣ್ಣದ ಮೇಲೆ ಬಿದ್ದು ಪರಿಪರಿಯಿಂದ ನನಗೆ ಹತ್ತಿರ ಮಾತನಾಡಬಲ್ಲರೇ ಎಲೈ ಮಡ್ಡಿಗೊಲ್ಲ ಎಲೈ ಮೂಡ ನಿನ್ನಮ್ಮಂತ ಮಂದಿ ಮತಿಯರನ್ನು ಇದುವರೆಗೆ ಎಲ್ಲಿ ಕಾಣಲಿಲ್ಲ ಮುಂದಾದರೂ ಕಾಣಲಿಕ್ಕಿಲ್ಲ ಎಲೈ ಮೂಡ ಎಲೈ ಬಂಡ ಅರಿಯದವರು ನಿನ್ನ ಪಾದ ಪೂಜೆ ಮಾಡಬರ ಹೊತ್ತು ಬಲ್ಲವರು ಎಂದಿಗೂ ಮಾಡುವುದಿಲ್ಲ ಎಲೈ ಕೈಲಾಗದ ಎಡಿಯೇ ಪರಾಕ್ರಮದಿಂದ ಕೈಯಲ್ಲಿ ಸುದರ್ಶನಾಸ್ತ್ರವನ್ನು ಹಿಡಿದು ಯುದ್ಧವನ್ನು ಮಾಡುವುದು ಬಿಟ್ಟು ಈ ಅಂಗಸಿನಂತೆ ಮೇಲೆ ಬಿದ್ದಳಿವಿಯ ನಿನ್ನ ಬಾಳಿವೆ ಸುಡಲಿ ಇದ್ದ ಕಡೆ ಎದ್ದು ಬರಬಲ್ಲ ತೋರಿಸಿ ನಿನ್ನ ಪೌರಿಸವಲ್ಲ ಎಲೈ ಕೊಬ್ಬಿದ ರಕ್ಕಸನಾದ ಮೂಡ ಎಲೈ ಕಳ್ಳ ಕೃಷ್ಣನೇ ಎಲ್ಲರನ್ನ ಕೆಡವಿ ಎಂದು ಹುಬ್ಬರದಿಂದ ಹಬ್ಬರಿಸಿಯ ಸಹಜವಾಗಿ ಅಬ್ಬರಿಸುವನಲೇ ಬಂಡ ಎಲೈ ನಿಸಾಚಾರ ಎಲೈ ಕ್ಷಣಿಗರ ಈ ಕ್ಷಣದೊಳ ನಿನ್ನ ನಾಲಿಗೆಂ ಸರ್ರನೆ ಸೀಳಿ ಇದೇ ಚಕ್ರದಿಂದ ನಿನ್ನ ಚಿರಂ ತೆಗೆದು ಬಿಡುವೆ ಎಲೈ ಕರ್ಪುರ ನಡೆಗಲಿ ನಮ್ಮಿಬ್ಬರಿಗೆ ದುರ ಬಳಿರ ಎಲೈ ಕಳ್ಳಗೊಲ್ಲ ಎಲೈ ಮೂಡ ವೇದ್ಯ ಬಂದರ ಕದ್ದ ತನ್ನ ಬದಕ್ಕೆ ಕೊಲ್ಲತಿಯರ ಆಲು ಮಚರವಲ್ಲ ಎಲೈ ಕುಲ ಎಲೈ ಭಂಡ ನಿನ್ನ ಪೂರ್ವಾಜಿತ ಪುಣ್ಯವನ್ನು ಅರ್ಜುನನ ಬಾಣಕ್ಕೆ ಹಾಳು ಮಾಡಿ ಸ್ವಧನ್ವನ ಶಿರವನ್ನು ಆರಿಸಿದೆ ಎಲೈ ಅದಮ ಚಂಡಪ್ಪರ ಚಂಡ ಕೌಳಿ ಕಣ್ಣಳ್ಳ ನಿನ್ನ ಪರಾಕ್ರಮ ತೋರು ಬರುವಿಯಾ ಬಾಬಾ ಒಳ್ಳೆದಾಯ್ತು ಬಳಿರ ನನ್ನ ಕರದೃತವಾದ ನಿನ್ನನ್ನು ಕರೆದು ಬಿಡಿ ರಮಪತಿ ಮರೆತು ಬಿಡಿನ ತಾರ್ಕವತಿ ಎಲೈ ಮೂಡ ಎಲೈ ಅದಮ ದಾನವ ಎಲೈ ಕಳ್ಳ ಕೃಷ್ಣ ಹೇಳವನ ಕೇಳು ಅದೇನು ಚೆನ್ನಾಗಿ ಹೇಳು ಕೌಳಿಕನೆಂಬ ದಾನವ ತೆಗೆಯುವೆ ನಿನ್ನಯ ಪ್ರಾಣವ ಎಲೈ ದಾನವ ಎಲೈ ಕೃಷ್ಣ ಕೌಳಿಕನೆಂಬ ದಾನವ ತೆಗೆಯುವೆ ನಿನ್ನಯ ಪ್ರಾಣವ ಕೌಳಿಕನೆಂಬ ದಾನವ ತೆಗೆಯುವೆ ನಿನ್ನಯ ಪ್ರಾಣವ ಎಲೈ ದಾನವ ಎಲೈ ಮಾಧವ ಮುರಿಯುವೆ ಗರ್ವ ಬಿಡೋ ಬೆಂಕವ ಮುರಿಯುವೆ ಗರ್ವ ಬಿಡೋ ಬೆಂಕವ ಕೌಳಿಗನೆಂಬ ದಾನವ ತೆಗೆಯುವೆ ನಿನ್ನಯ ಪ್ರಾಣವ ದಾನವ ಹೇಳಬೇಕು ಚೆನ್ನಾಗಿ ಹೇಳಲೇ ಅದಮ
ನಾನು ನನ್ನದು ಎಂದು ಮೆರೆದರು ಮಣ್ಣಲ್ಲಿ ಮಣ್ಣಾಗಿ ಹೋದರು ಕೊನೆ ತಾನವರು ನನ್ನನ್ನೇ ಮರೆತರು ಕೊನೆ ತಾನವರು ನನ್ನನ್ನೇ ಮರೆತರು ಕಡೆಗೊಂದು ದಿನ ಮರಣ ಒಂದುವರು ಕೌಳಿಗನೆಂಬ ತಾನವ ತೆಗೆಯುವೆ ನಿನ್ನಯ ಪ್ರಾಣವ ತಾನವ ಹೇಳಬೇಕು ಸಣ್ಣ ಹೇಳಲೇ ಕಳ್ಳ ಕೃಷ್ಣನೇ ನಾನು ನನ್ನದು ಎಂದು ಮೆರೆದರು ಮಣ್ಣಲ್ಲಿ ಮಣ್ಣಾಗಿ ಹೋದರು ದಾನವ ಹೇಳವನಿ ಕೇಳು ಸಣ್ಣ ಹೇಳಲೇ ಕಳ್ಳ ಕೃಷ್ಣನೇ ನಾನು ನನ್ನದು ಎಂದು ಮೆರೆದರು ಮಣ್ಣಲ್ಲಿ ಮಣ್ಣಾಗಿ ಹೋದರು ಕೊನೆ ದಾನವರು ನನ್ನನ್ನೇ ಮರೆತರು ಕೊನೆ ದಾನವರು ನನ್ನನ್ನೇ ಮರೆತರು ಕಡೆಗೊಂದು ದಿನ ಮರಣ ಒಂದುವರು ಕೌಳಿಗನೆಂಬ ತಾನವ ತೆಗೆಯುವೆ ನಿನ್ನಯ ಪ್ರಾಣವ ಕೌಳಿಗನೆಂಬ ತಾನವ ತೆಗೆಯುವೆ ನಿನ್ನಯ ಪ್ರಾಣವ ಎಲೆ ದಾನವ ಎಲೇ ಮಾಧವ ಮುರಿಯುವೆ ಗರ್ವ ಬಿಡೋ ಬೆಂಕವ ಮುರಿಯುವೆ ಗರ್ವ ಬಿಡೋ ಬೆಂಕವ ಎಲೆ ಬುದ್ಧಿ ಶೂನ್ಯನಾದ ಕರ್ಪುರ ಎಲೇ ಕಳ್ಳ ಕೃಷ್ಣನೇ ಒದ್ದಿದ್ದು ಪರಾಕ್ರಿಗಳಮ್ಮ ಗೆದ್ದು ಸುದ್ದಿ ಮಾಡದ ಮುದ್ದು ಮುಖಿಯಲಾದ ರತಿಯನ್ನು ಕತ್ತುಕೊಂಡು ಹೋಗಬೇಕೆಂಬುದು ನಿರ್ಧಾರ ಮನಸ್ಸಿನಿಂದ ಸತ್ಯಕ್ಕೆ ಎನ್ನೋಳು ಯುದ್ಧಕ್ಕೆ ಸನ್ನುತನಾಗಿ ಬರುವೀಗ ಎಲೆ ಮೂರ್ಖ ಎಲೇ ಅದಮ ಈ ಕ್ಷಣದೊಳ ನಿನ್ನ ನಾಲಿಗೆ ಸರ್ರನೆ ಸೀಳಿ ಈ ಕ್ಷಣದೊಳ ನಿನ್ನ ಮಾಂಸದ ಮುತ್ತಿಗೆಯನ್ನು 10 ಕಾಗೆಗಳಿಗೆ ಹಬ್ಬದೂಟ ನೀಡಿವೆ ಈಗೋ ಪ್ರಚಂಡವಾದ ಬಾಣವನ್ನು ಬಿಟ್ಟಿರುವೆ ನಿತ್ತರಿಸಿಕ ಮೂರ್ಖ ಮಾಡದಿರಿ ಎನ್ನದಳ ತರ್ಕ ಎಲೈ ಕಳ್ಳ ಗೊಲ್ಲ ಎಲೆ ಮೂಡ ಬರದಿಂದ ನೀನು ಹೊಡೆದ ಬಾಣಗಳನ್ನು ಎಡಬೆಡದ ಕತ್ತರಿಸಿದ ನೋಡು ಮತ್ತೊಂದು ಬಾಣವನ್ನು ಬಿಡುವ ನೋಡಲು ಹೇ ಮೂಡ ತುಡುಕುತನದಿಂದ ಒಡೆಯಲಿಕ್ಕೆ ಗೊಲ್ಲತಿಯರ ಹಾಲು ಕಡಿಗೆಲ್ಲ ಎಲೈ ಜಡಮತಿಯಾದವಲ್ಲ ಎಲೆ ಮೂಡ ಅದು ಭಯಂಕರಿಸಿ ಓಂಕರಿಸುವ ಗುರಿ ಇತ್ತು ಬಾಣವನ್ನು ಹೊಡೆಯವನು ಈ ಬತ್ತಿಗೆ ದಾರುಕ ಬತ್ತಿ ರೂಢ ತಿರಿದಿಂದಲೇ ತಿರಿಯ ಪಾತಕ ಮುಗಿತಿನಿಂದ ಜಾತಕ ಎಲ ಸಾರಥಿ ಸ್ವಾಮಿ ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಲೇ ಬಂಡ ಆರಿಸಿವನೇ ನಿನ್ನ ಶಿರವನ್ನು ರುಂಡ ಪ್ರಕಾರ ವೈದ್ಯಕ್ಕೆ ನಿಲ್ಲಲೇ ಕಳ್ಳ ಕೃಷ್ಣನೇ ಎಲ ಸಾರಥಿ ಸ್ವಾಮಿ ಈ ರಕ್ಕಸನ ಕೂಡ ಯುದ್ಧ ಮಾಡುವುದು ಎನ್ನಿಂದಾಗದು ಹಾ ಇನ್ನು ಇಲ್ಲಿ ಇರಬಾರದು ಹಾ. ಮೆಲ್ಲನೆ ಮಾಯವಾಗುತ್ತೀನಿ ಸಾರಥಿ ಈ ಸುದ್ದಿ ಒಬ್ಬರ ಮುಂದೆ ಹೇಳಬೇಡ ನೀನು ಜಾಗೃತಿ ಪಾಂಡ್ರಂಗ್ ಗುಡಿಗೆ ಹೋಗಿ ಕುಂದ್ರ ನಡೆಯಪ್ಪ ಯಪ್ಪ ಬಳಿರ್ರೆ ಬಳ್ಳಿರಿ ಎಲ ಈ ಸಾರಥಿ ಭೂಪತಿ ಕಳ್ಳ ಕೃಷ್ಣನ ಮಾಯವದ ನೋಡಿದ್ಯಾ ನೋಡಿದ್ರು ಎಲ್ಲಾ ಸಾರಥಿ ಭೂಪತಿ ಕೌಳಿಕ ಮಹಾರಾಜನಿಗೆ ಸರಿ ವೈರಿಗಳೆಲ್ಲಂದ ಡಂಗುರವನ್ನು ಹೊಡಿ ಇಲ್ಲಿಗೆ ತೀರಿದ ಸಮರ ಲಾಸ್ಟ್ ಹೇಳ ಎಲ್ಲಾ ಸಾರಥಿ ಭೂಪತಿ ಬೇಕಾರ ಅತಿ ಜಾಗೃತಿಯಿಂದ ಸಮುದ್ರ ರಾಜ್ಯದಲ್ಲಿ ಹೋಗಿ ಹಾ ಸ್ನಾನವನ್ನು ಮಾಡಿ ಬಂದ ರತಿಯೆಂಬ ಮುತ್ತಿನ ಕಟಾರಿಯನ್ನು ಎತ್ತಿಕೊಂಡು ಹೋಗ ನಡಿಲ ಸಾರಥಿ ಅತಿ ಜಾಗೃತಿ ನಿನ್ನ ಆಕ್ಸಿಡೆಂಟ್ ಆಗಲಿ ಭೂಪತಿ
ಬಳಿರ್ಯಾಲೈ ರಕ್ಕಸಾತಮನಾದ ಕೌಳಿಕನೇ ಎಲೈ ಕುಬರ ಎಲ್ಲರನ್ನು ಕೊಲ್ಲಿದನೆಂದು ಮಹಾ ಗರ್ವದಿಂದ ಮೆರೆವಯ ಸಹಜವಾಗಿ ಮೆರಿಬನಲೇ ಅದಮ ಲೇ ಮೂರ್ಖ ಎಲೈ ಬಣ್ಣ ಬಹಳ ಈ ಕ್ಷಣದಲ್ಲಿ ರುಂಡವಂ ಕಳೆದು ಆಕಾಶ ಮಂಡಲಕ್ಕೆ ಚಂಡಿನಂತೆ ತಿರುಗುವುದೇ ಬಂಡ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲದೆ ಮಾಂಸ ಭಕ್ಷಕ ತೋರಿಸೋಣ ಯಮಲೋಕ ಏ ಕುಬರ ಅಲೇ ಬಂಡ ನೀನು ವೇದಕ್ಕೆ ಬಾಯಿ ಎಂದ ಕರೆದರೆ ಎನಗೆ ಮುಗುಳ್ಳಗೆ ಬರುತ್ತದೆ ತಕ್ಕೆ ಮುಗುಳು ನಗು ಬರ್ತದಲೇ ಬಂಡ ಎಲೈ ಅದಮ ಎಲೇ ಮೂರ್ಖ ಅದು ಯಾತಕ್ಕಂದರೆ ಅದು ಯಾತಕ್ಕೆಲೆ ಬಂಡ ಅತಿ ಬಲ್ಲಡ್ಡರ ಬಸ್ತಿ ಕಣ್ಣಾರ್ದ ಕಂಡ ಮತ್ತ ನೀನು ಎನ್ನ ಕೂಡ ಸಮರಕ್ಕೆ ಬರುತ್ತೇನೆ ಅಂದರೆ ಎನಗೆ ಅಸಾಧ್ಯವಾಗಿ ಕಾಣುತ್ತದೆ ಅದು ಯಾತಕ್ಕೆ ಅಸತ್ಯವಾಗಿ ಕಾಣುತ್ತದೆ ಮೂರ್ಖ ಎಲೈ ಅದಮ ಎಲೇ ಬಂಡ ತಪ್ಪಾಯ್ತಂದ ಸುಮ್ಮನೆ ಎನ್ನ ಪಾದಕ್ಕೆ ಬಿದ್ದು ಶರಣಗತನಾಗೋ ನಾನು ಯಾತಕ್ಕೆ ಶರಣತನಾಗಬೇಕಲ್ಲೇ ಬಂಡ ಬರದ ನಿನ್ನ ವನ ಪೌರುಷವನ್ನು ಬಿಡುಗೂಸೆ ಮಾಡುವನು ನಿನ್ನ ಗಾಸೆ ಬಹಿರ್ಯಲೈ ರಕ್ಕಸ ಅದಮನಾದ ಕೌಳಿಕನೇ ಸಣ್ಣವನೆಂದು ಬಾಯಿಗೆ ಬಂದಂತೆ ಬಗಳುವಯ ಸಹಜವಾಗಿ ಮಾತನಾಡುವನಲೇ ಅಥವಾ ಎನ್ನ ಫಲಕ್ರಮ ನಿನಗೆ ಗೊತ್ತಿಲ್ಲವೇಗೆ ನನ್ನ ಪರಾಕ್ರಮ ನಿನಗೆ ಗೊತ್ತಿಲ್ಲವೇಗೆ ಏ ಮೂರ್ಖ ಎಲೈ ಅದಮ ಬಹಳ ವಿಷ್ಣುವಿನ ಮಗ ಮನ್ಮಥನೆಂದರೆ ಕೇಳಾರ್ಯ ರೇ ಮೂರ್ಖ ಎಲೈ ಅದಮ ಬಹಳ ಈ ಕ್ಷಣವೇ ನಿನ್ನ ಒಡಲಂಬಗೆತು ಇಂದು ಭೂತಗಳಿಗೆ ಹಬ್ಬದೂಟವನ್ನು ಕೊಡುವೆ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೇ ಕರ್ಪುರ ತೋರಿಸಿ ನೋಡಿ ಯಮಪುರ ಅದೇ ಪ್ರಕಾರ ಇದ್ದಕ್ಕೆ ನಿಲ್ಲಲೇ ಕುಬರ ಬಳಿರಿ ಎಲೈ ಸಾರಥಿ ಭೂಪತಿ ಮನ್ಮಥನನ್ನು ಒಂದೇ ಬಾಣಕ್ಕೆ ಘಾತಕ್ಕೆ ಬಿದ್ದು ಹೋದ ನೋಡು ಹಾ ಇವನನ್ನು ಜಾಗ್ರತೆಯಿಂದ ಅತ್ತ ಕಡೆ ತಪ್ಪ ಹಾ ಬಳಿರಿ ಎಲೈ ಸಾರಥಿ ಭೂಪತಿ ಎನ್ನೋಳಿ ಬಿದ್ದ ಮಾತು ಬರಿ ಇಲ್ಲಿ ಯಾರಿಲ್ಲ ಹಾ ಜಾಗ್ರತೆಯಿಂದ ರಥಿರುವ ಸ್ಥಳಕ್ಕೆ ರಥವನ್ನು ಬಿಡುವಂತನಾಗ ಸಾರಥಿ ಅತಿ ಜಾಗ್ರತೆ ನಿನ್ನ ಹೆಸರಂತಾಗಿ ಭೂಪತಿ ರತಿ ಮತ್ತು ಕಮಲಗಾಂಧಿ ಎರವಾಗಿ ಪೋಯ ನಿನ್ನನ್ನು ಕಳೆದುಕೊಂಡು ರಂಡೆತನದಲ್ಲಿ ನಾವು ಹೇಗೆ ಜೀವಿಸಬೇಕು ಅಯ್ಯೋ ಪಿತನೆ ನಮ್ಮನ್ನು ಬಿಟ್ಟು ಎರವಾಗಿ ಹೋದೆಯ ನಮಗಿನ್ಯಾರು ಗೊತ್ತಿತ್ತಂದೆ ಬಳ್ಳಿರಿಗೆಲ್ಲ ಈ ಸಾರಥಿ ಭೂಪತಿ ಇಲ್ಲಿರುವ ರತಿ ಎಂಬ ರಕ್ತವನ್ನು ನೋಡು ನೋಡಿದೀನಿ ದೇವ ವಾವ್ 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 ವಾ ಸೃಷ್ಟಿಕರ್ತನಾದ ಬ್ರಹ್ಮನು ಈ ವನಿತಾ ಮಣಿಯನ್ನು ಸೃಷ್ಟಿ ಮಾಡುವುದಕ್ಕೆ
ಭೂಪತಿ ಇಲ್ಲಿ ಒಂದು ಶ್ಲೋಕ ಇರಬಹುದು, ಅದನ್ನು ಬಿತ್ತರಿಸುವನ್ನು ಚೆನ್ನಾಗಿ ಕೇಳುವಂತನಾಗೋ. ಅದೇನು ದೇವ? ಸಾರಥಿ ಭೂಪತಿ ಕಿಂ ಕುತಲಂ ಕಿಂ ಬ್ರೂತಲಂ ಕಿಂ ನಾಚಿಕಂ ಕಿಂ ಅದರಂ ಕಿಂ ಮುಖಮಂ ಕಿಂ ದಂದಂ. ಸಾರಥಿ ಇದರ ತಾತ್ಪರ್ಯವೇನೆಂದರೆ, ಅದರ ತಾತ್ಪರ್ಯವೇನು ದೇವ? ಏನು ಮುಂಗುರುಗಳು, ಏನು ಕಣ್ಣುಗಳು, ಏನು ಕಣ್ಣಿಬ್ಬುಗಳು, ಏನು ನಾಚಿಕವೋ, ಏನು ತುಟಿವೋ, ಏನು ಹಲ್ಲುಗಳು, ಏನು ಮುಖವೋ, ಏನು ಸ್ತ್ರೀಳು. ಸಾರಥಿ ಭೂಪತಿ ಈ ಕೈಯ ಸರಿಸಮನರಾದ ಸ್ತ್ರೀಯರನ್ನು ಈ ಚತುರ್ದಶ ಭುವನ ಬ್ರಹ್ಮಾಂಡದ ನಾನು ಎಲ್ಲಿವೋ ಕಾರಣ. ಸಾರಥಿ ಭೂಪತಿ ಈ ಕೈಯ ಕಣ್ಣಿಬ್ಬೆಂಬ ಸಮುದ್ರದ ತರಗಳಿಗೆ ಮುಂಗುರಳಿಗೆ ಎಂಬ ಸಂಭ್ರಮದ ನೇತ್ರ ಎಂಬ ಕಮಲದ ಮೇಲೆ ಕುಳಿತಂತೆ ಈ ಕೈಯ ಉಂಗರ ಕೂದಲು ಎಲ್ಲ ಎಡಬರದಲ್ಲಿ ಚಲಿಸಾಡುತ್ತಾ ಎಷ್ಟು ಶೋಭಾಯಮಾನ ಕಾಣುವ ನೋಡು. ನೋಡಿದ್ರು ದೇವ. ಸಾರಥಿ ಭೂಪತಿ ಇದು ಅಲ್ಲದೆ ಈ ಕೈಯಲ್ಲಿ ಮತ್ತೊಂದು ಚಮತ್ಕಾರ ನೋಡಿದೆ. ನೋಡಿದ್ರು ದೇವ. ಅದು ಏನೆಂದರೆ, ಅದೇನು ದೇವ? ಏ ಸುಂದರಾಂಗಿಯ ತುಟಿಯ ಬಣ್ಣಮಂ ನೋಡಿ ತೊಂಡನ್ನ ನಾಚಿಕೊಂಡ ಊರು ಒಳಗಿದ್ದ ಮೋರಿಯನ್ನು ತೋರಿಸಲಾರದೆ ಅಡುಗೆ ಗಿಡದ ಬದಿಯಲ್ಲಿ ಅಡಿಕೊಂಡಿದ್ದು. ಸಾರಥಿ ಭೂಪತಿ ಇವಳ ಕುತ್ತಿಗೆ ತ್ರಿವಳಿಗೆ ನೋಡಿ ಎದುರಿಗೆ ನಿಲ್ಲಲಾರದೆ ಸಂಘವನ್ನು ನಾಚಿ ಸಮುದ್ರವನ್ನು ಸೇರಿಕೊಂಡಿದ್ದು. ಸಾರಥಿ ಭೂಪತಿ ಬಳಿರ ಅಲ್ಲ ಕತ್ತಲ ತಂಗಿಲ್ಲ ತಂಗಿ ಕುಂಭ ಕುತಗಳನ್ನು ನೋಡಿದ್ಯಾ? ಸಾರಥಿ ಭೂಪತಿ ರಂಬೆಯೋ ಊರ್ವಶಿಯೋ ಮೇಲಕೆಯೋ ಅಥವಾ ತಿಲೋತ್ತಮೆಯೋ? ಇಂಥ ಸ್ತ್ರೀಯರು ಈ ರತಿಯ ರೂಪಕ್ಕೆ ಸರಿ ಹೋಗಲಾರರು. ಸಾರಥಿ ಭೂಪತಿ ಇಲ್ಲಿ ಒಂದು ಶ್ಲೋಕ ಇರಬಹುದು, ಬಿತ್ತರಿಸುವನು ಅದನ್ನು ಚೆನ್ನಾಗಿ ಕೇಳುವಂತನಾಗೋ. ಅದೇನು ದೇವ? ಅರಿಸಿಕ ಜನ ಸಂಭಾಷಣೆಯತು ರಚಿಕ ಜನ ವರ್ತಕಲಹಂ ಲಂಬ ಕುಚತ್ರಿ ಆಲಿಂಗನೆಯತು ನಿಂಬ ಕುಚತ್ರಿ ಪಾದ ತ್ರಾಣನೆ ಉತ್ತಮಂ. ಸಾರಥಿ ಇದರ ತಾತ್ಪರ್ಯವೇನೆಂದರೆ, ಅದೇನು ದೇವ? ಅರಸಿಕೆವಿಲ್ಲದವರ ಕೂಡಿ ಮಾತನಾಡುವುದಕ್ಕಿಂತಲೂ ರಸಿಕ ಇದ್ದವರ ತೊಡಬಿ ಜಗಳ ಆಡುವುದೇ ಲೇಸು. ಸಾರಥಿ ಭೂಪತಿ ತನ್ನ ಕೈಗೆ ಮೀರಿದ ಕುಚಂಗಲೊಳ ಸ್ತ್ರೀಯರನ್ನು ಆಲಿಂಗನ ಮಾಡುವುದಕ್ಕಿಂತಲೂ ನಿಂಬೆ ಹಣ್ಣಿನಷ್ಟು ಕುಚಂಗಲೊಳ ಸ್ತ್ರೀಯರನ್ನು ಪಾದದಿಂದ ಬದಿಸಿಕೊಂಬುವುದೇ ಲೇಸೆಂದು ಶಾಸ್ತ್ರ ಇರಬಹುದು. ಅದರಂತೆ ಈ ಕೋಮಲಾಂಗ ಕುಂಭ ಕುಚಗಳನ್ನು ನಿಂಬೆ ಹಣ್ಣಿನಂತೆ ಎಷ್ಟು ಮೋಗಳಿಸುವ ನೋಡು. ದೇವ. ಸಾರಥಿ ಭೂಪತಿ ಈ ಕೈಯನ್ನು ಮಾತನಾಡಿಸುವೆ. ಏಲೇ ಪ್ರಿಯ ಸುಂದರಿ, ನಿನ್ನ ಪ್ರಿಯ ಸುಂದರನ ಬಂದಿರವನ್ನು ಒಂದೇ ಒಂದು ಮಾತನಾಡು. ಮಾತನಾಡದ ಸುಮ್ಮನೆ ಆತಕ್ಕೆ ಕೊಳ್ತಿರುವೆ. ಎಲೈ ಸಾರಥಿ ಭೂಪತಿ ಇವಳನಿಗೆ ಎಷ್ಟು ಮಾತನಾಡದಿರಬಳಲ್ಲ, ನಾನು ಈಗ ಹೇಗೆ ಮಾಡಲಿ? ಸಾರಥಿ ಭೂಪತಿ ಇವಳ ಮಧ್ಯವನ್ನು ನಿರೀಕ್ಷಿಸ. ಅದನ್ನು ನೋಡಿ ಸಿಂಹವು ನಾಚಿಗೆ ಒಂದು ಗವಿಯನ್ನು ಸೇರಿಕೊಂಡಿದ್ದು. ಬಳಿರ ನಾನು ನಿರ್ಧರಿಸಲಾರೆ. ಸಾರಥಿ ಭೂಪತಿ ನೀನು
ಸ್ವಲ್ಪ ಅತ್ತ ಕಡೆ ನಡಿ, ಇವಳನ್ನು ಮತ್ತೊಮ್ಮೆ ವಿಚಾರಿಸುವೆ. ಹಿಂದೆ ಎಷ್ಟೊಂದಾಗ್ಲಿ ದೇವ. ಎಲೆ ಹಣ್ಣೆ, ಗಜ ನಿಂಬೆ ಹಣ್ಣೆ, ಬಾಸುಲಿಗೆ ಬಾಳೆಣ್ಣೆ, ಬಯಲಿಗೆ ಬಾಸುತ್ತಾರೆ. ನಿನ್ನ ಸಲುವಾಗಿ ನಾನೇ ಬಂದಿರುವನು. ತಾಯಿ ಹತ್ರ ಅಳುತ್ತ ಯಾತಕ್ಕೆ ನಿಂತಿರುವೆ? ಎಲೆ ಕಾಮಿಣಿ, ನಿನಗೆ ನಾಣ್ಯ ಪಟ್ಟದ ಗಂಡನು ಇನ್ಯಾತಕ್ಕೆ ತಡ? ಎಲ್ಲಿಂದವ ಎಲೆ ಮಂದಮತಿ? ಗಲ್ಲ ಕೊಲ್ಲ ಕೃಷ್ಣನ ಮಗನನ್ನು ಲಗ್ನ ಮಾಡಿಕೊಂಡರೆ ನೀನು ದಾಬ ಸುಖ ಪಡಿವೆ. ಎಲೆ ರಾಣಿ, ಪಣ್ಣಬೇಣಿ, ಸುಖವಾಣಿ, ಮೃದುವಾಣಿ, ಎಲೆ ಕಾಮಿಣಿ, ಈಕೋ ಇಡಿ ಇಡಿ ಎನ್ನ ಪಟ್ಟದ ಉಂಗರವನ್ನು ಕೊಡಿವೆ. ನಿನ್ನ ಪಟ್ಟಿ ಉಡರಾಜವದನೆ ಸುಮ್ಮನೆ ನಿಂತಿರುವೆ. ಎಲೆಯೇ ಉಡರಾಜವದನೆ, ಯಾತಕ್ಕೆ ಸುಮ್ಮನೆ ನಿಂತಿರುವೆ? ಎನ್ನ ಕೂಡ ಒಂದೇ ಒಂದು ಮಾತನಾಡು, ಮೌನವನ್ನು ಬಿಡು, ಅರಸುವನ್ನು ಪಡು, ಕಣ್ತರು ನೋಡು. ಪರಿಯಿಂದ ಶರಣಾಗತನಾಗಿ ಬೇಡಿಕೊಳ್ಳುತ್ತೇನೆ. ಎಲೆಯೇ ರತಿ, ವ್ಯಸನವನ್ನು ಬಿಟ್ಟು ಅರಸವನ್ನು ಪಟ್ಟು ಎನ್ನೆಯಿಂದ ಬರುವಂತಳಾಗು. ಎಲ್ಲವಾಯ್ತಂದರ ಬಳಿರ ನಿನ್ನ ಕರವನ್ನು ಬಿಡದು ಹೇಳದು ಹೋಯ್ತೀನಿ. ಇನ್ನು ಮೇಲೆ ಆ ಮನ್ಮಥನನ್ನ ಮರಿ ಎನ್ನ ಗಂಡನಂದ ಕರೆದರೆ ಸರಿ. ಜನನೇ, ಏನಿದು? ನೀನು ಸಹಿಸಿಕೋ, ನಾನು ಯಾವ ರೀತಿಯಾಗಿ ಸಹಿಸಬೇಕು? ಯಾವಾಗ ಬರುವುದೇ? ಅಕ್ಕಯ್ಯ, ಏನು ಅಕ್ಕಯ್ಯ? ನಿನ್ನ ಮಗಳನ್ನ ಲಗ್ನ ಮಾಡಿಕೊಳ್ಳುವನಕ್ಕಯ್ಯ. ನೀನು ನಿನ್ನ ಗಂಡನ ಕೊಡುವರೆಂದು ಹೇಳುವರ ಅಕ್ಕಯ್ಯ. ಹೌದು ಅಕ್ಕರಿಗೆ. ಸರಿ, ತಮ್ಮನೇ, ಅಬ್ಬೋ ಅಗ್ರಜೆ, ನನ್ನ ಮಗಳ ಕರಪಿಡದೆ ಹೇಳುವೆಯಾ? ಸಹಜವಾಗಿ ಹೇಳುವನಕ್ಕಯ್ಯ. ಏಕೆ? ಅಕ್ಕನ ಮಗಳು ಎಣ್ಣೆಗೆ ತಕ್ಕ ಅಕ್ಕಯ್ಯ. ನಿನಗೆ ತಕ್ಕ? ಹೌದು ಅಗ್ರಜೆ. ಯಾರು ನಿನಗೆ ಕೊಡುವರೆಂತ ಹೇಳಿದರು? ನೀನು ನಿನ್ನ ಗಂಡನಿಗೆ ಹೇಳಿರುವರಕ್ಕಯ್ಯ. ನಾನು ಯಾವಾಗ ಹೇಳಿರುವೆ? ಅವಳ ಜನಿಸಿದಾಗ ಹೇಳುವರಕ್ಕಯ್ಯ. ನಾನು ನಿನಗೆ ಕೊಡುವುದಿಲ್ಲವೆಂದೇ ಮುಂಚೆನೆ ಹೇಳಿರುವೆನು. ಹೇಳಿರುವ ಅಕ್ಕಯ್ಯ. ತಮ್ಮನೇ, ಅಬ್ಬೋ ಅಗ್ರಜೆ, ಇದು ತರವಲ್ಲ. ಅದು ಯಾತಕ್ಕೆ ತರವಲ್ಲ? ನನ್ನ ಮಗಳ ಮನಸ್ಸಿನಲ್ಲಿ ನೀನಿಲ್ಲವಲ್ಲ. ನನ್ನ ಮನಸ್ಸಿನಲ್ಲೇ ನಿನ್ನ ಮಗಳು ಇರುವರ ಅಕ್ಕಯ್ಯ. ನಿನ್ನ ಮನದಲ್ಲಿದ್ದರೆ ನಾನು ಒಲಿಸಿಕೊಳ್ಳುವಲ್ಲ ಅಕ್ಕಯ್ಯ. ಅದು ಸಾಧ್ಯವಿಲ್ಲ. ಅದು ಯಾತಕ್ಕೆ ಸಾಧ್ಯ ಇಲ್ಲ? ತಮ್ಮನೇ, ಅವೋ ಅಗ್ರಜ, ಹೇಳಿದ್ರೆ ಕೇಳು. ಅದೇನು ಚೆನ್ನಾಗಿ ಹೇಳು. ಯಾತಕ್ಕೆ ನಿನ್ನಾಗೆ ರತಿಯ ಪ್ರೇಮವು, ಯಾತಕ್ಕೆ ನಿನ್ನಾಗೆ ರತಿಯ ಪ್ರೇಮ, ಬಯಸಬೇಡವನೇನೋ ದೊರೆಯಲಾರನು, ಬಯಸಬೇಡವನೇನೋ ದೊರೆಯಲಾರನು, ಯಾತಕ್ಕೆ ನಿನ್ನಾಗೆ ರತಿಯ ಪ್ರೇಮ. ಅಹೋ ಅಗ್ರಜ, ಅಕ್ಕಯ್ಯನ ಮಗಳ ಲಕ್ಕ, ಅಕ್ಕಯ್ಯನ ಮಗಳಾಗದಕ್ಕಿಲ್ಲ, ಇವಳ ಮಗಳು ಪ್ರೇಮದಿಂದಿರುವ ಅಕ್ಕಯ್ಯ. ಗೆಡದ ಮೇಲೆ ನಾ ಎಳವೋ ಬಯಸುದರ
ಗಿಡದ ಮೇಲೆ ಎಳವನ್ನು ಬಯಸಿದಂತೆ ನಾನು ಈ ರತಿಯನ್ನು ಬಯಸಿರುವನೇ ಅಕ್ಕಯ್ಯ. ಅದ್ಯಾತಕ್ಕೆ ತರವಲ್ಲ? ಅಹೋ ಅಗ್ರಜ, ನಾನು ಮೊದಲೇ ಹೇಳಿರುವನಲ್ಲ, ಏನಂತ ಹೇಳಿರೋ ಅಕ್ಕಯ್ಯ? ನಿನ್ನಂತ ದುರ್ಮಾರ್ಗನಿಗೆ ನನ್ನ ಮಗಳನ್ನು ಕೊಡುವುದಿಲ್ಲವೆಂದು. ಅಹೋ ಅಕ್ಕಯ್ಯ, ತಮ್ಮನೇ, ನೀನು ಒಂದೇ ಗರ್ಭದಲ್ಲಿ ಜನಿಸಿರುವನು, ನಾನು ಒಂದೇ ಗರ್ಭದಲ್ಲಿ ಜನಿಸಿರುವನು. ಇಲ್ಲ ಬಂದವರು ಯಾರು? ಎಲ್ಲ ಮೇಲೆ 60,000 ಅಂತಃಕರಣವಿಲ್ಲವರೇ ಅಕ್ಕಯ್ಯ? ನಿನಗಿರುವುದೇ? ನಿನಗಿರುವುದೇನೆ ಅಕ್ಕಯ್ಯ? ನಿನಗಿರುವುದೇ? ನನಗಿರುವುದಕ್ಕಯ್ಯ. ನನಗೆ ಇರುವುದರಿಂದ ನಿನ್ನ ಮಕ್ಕಳು ನಾನೇ ಮದುವೆ ಮಾಡಿಕೊಳ್ಳುವರೆ ಅಕ್ಕಯ್ಯ. ತಮ್ಮನೇ, ಅಕ್ಕ ಎಂಬ ಅಂತಃಕರಣವಿಲ್ಲದೆ ನನ್ನನ್ನು ರಂಡೆತನಕ್ಕೆ ಗುರಿ ಮಾಡಿದ ಪಾತಕನು ಅವನು ಮಾತು ಕೊಟ್ಟು ತಪ್ಪಿಸಿಕೊಳ್ಳಿರುವರೆ ಅಕ್ಕಯ್ಯ. ಈಗ ನನ್ನ ಮಗಳನ್ನು ಗೋಳಾಡಿಸುವೆಯ? ನೀನು ಕೊಡಲಿದ್ದರೆ ನಿನ್ನ ಗಂಡನ ಯಾರು ಎಲ್ಲಿಗೆ ಹೋಗಿರುವ ಅಲ್ಲಿಗೆ ನಿನ್ನನ್ನು ಕಳಿಸುವನು. ಅಹೋ ಅಗ್ರಜ, ಏನೇ ಹೇಳದೆ? ನೀನು ಕೊಡಲಿದ್ದರೆ ನಿನ್ನನ್ನು ಕಳಿಸುವನೇ ಅಗ್ರಜ. ಹೇಳವನ ಕೇಳು. ಅದೇನು ಚೆನ್ನಾಗಿ ಹೇಳು. ಕೆಡದ ಮೇಲೆ ನಾಯಳವ ಬಯಸುವರೇನೋ ಫಲ ಆಗವಾದೆ ಫಲ ಫಲ ಆಗವಾದೆ ಫಲ ಯಾಕೆ ನಿನ್ನಾಗೆ ಪ್ರತಿಯಾಗೆ ಯಾಕೆ ನಿನ್ನಾಗೆ. ತಮ್ಮನಾದ ಕೌಂಡ್ಲೇಖನೆ, ಅಕ್ಕಯ್ಯಳಾದ ಕಮಲ ಗಾಂಧಿ ಗಿಡದ ಮೇಲಿನ ಹೆಳವು ಬಯಸಿದರಂತೆ ಬಯಸಿದಂತೆ ನೇನು ನನ್ನ ಮಗಳಾದ ರತಿಯನ್ನು ಬಯಸುವುದು ತರವಲ್ಲ. ಅದು ಯಾತಕ್ಕೆ ತರವಲ್ಲಕ್ಕಯ್ಯ? ತಮ್ಮನೇ, ಅಹೋ ಅಗ್ರಜ, ಇವಳ ಆಸೆಯನ್ನು ಬಿಟ್ಟು ನಮ್ಮ ಅಂತಃಪುರವನ್ನು ಬಿಟ್ಟು ಇಲ್ಲಿಂದ ಹೊರಟೋಗು. ಖಂಡಿಯ ತಮ್ಮನಾದ ಕೌಂಡ್ಲೇಖನೆ. ಹೇ ಅಕ್ಕ, ಅಕ್ಕರ ದಂಡ ಈ ಚಿಕ್ಕ ಪಾರಿ ಎಂಬಿಡಿ ಅಂದ ಕಕ್ಕಲತಿ ಇಲ್ಲದೆ ಆತಕ್ಕೆ ಬೇಡವೆ? ಇಂಥ ಮಾತುಗಳು ಎಷ್ಟ ಮೆಟ್ಟಿಗೆ ಹೇಳಬೇಡ ಸೋದರಿ. ಈ ಬಾಲಿಯನ್ನು ಬಿಡುವುದು ಮರಿ. ತಮ್ಮನೇ, ಅಹೋ ಅಗ್ರಜ, ನನ್ನ ಹೆದರಿಗೆ ನನ್ನ ಮಗಳನ್ನು ಎಳೆದುಕೊಂಡು ಬರುವುದಕ್ಕೆ ಸಹಜವಾಗಿ ಹೇಳಿಕೊಂಡು ಹೋರಕ್ಕಯ್ಯ. ಈಗ ಅಷ್ಟೊಂದು ಧೈರ್ಯವೇ? ಎನಗೆ ಧೈರ್ಯ ಇದ್ದರಗಲೇ ರಾಜ್ಯರನ್ನು ಗೆದ್ದು ಬಂದಿರುವನೇ ಅಕ್ಕಯ್ಯ. ಲೋ ಮೂರ್ಖ, ಅಹೋ ಅಗ್ರಜ, ಮೊದಲು ನಿನ್ನನ್ನು ಇಲ್ಲಿಗೆ ಕರೆದವರು ಯಾರು? ಅಕ್ಕಯ್ಯನ ಮನೆಗೆ ಲೆಕ್ಕವಿಲ್ಲದಷ್ಟು ಬರುವನಕ್ಕಯ್ಯ. ನಾಚಿಕೆ ಇಲ್ಲವೇ? ಅಕ್ಕನ ಮನೆಗೆ ಬರಲು ಆಚಿಕೆ ಬೇಕೇನೆ ಅಕ್ಕಯ್ಯ. ಲೋ ಮೂಢ, ಅಹೋ ಅಗ್ರಜ, ಲೋ ಮೂರ್ಖನೇ, ಅಹೋ ಅಮ್ಮಯ್ಯ, ಲೋ ಭ್ರಷ್ಟನೇ, ಅಹೋ ತಾಯಿ, ಲೋ ಪಾಪಿಷ್ಟನೇ, ಅಹೋ ಅಗ್ರಜ, ಎನ್ನಯ ಕಾಂತನ ಆತೇಸಿದ ಅಕ್ಕಯ್ಯ. ತಮ್ಮನೇ, ಎನ್ನ ಮೇಲೆ ಅಂತಃಕರಣ ಬಿಟ್ಟು ನಿನ್ನ ಗಂಡನ ಅತಿಥಿದ ಚಿಂತೆಯನ್ನು ಬಿಟ್ಟು ಸುಖವಾಗಿಂದ ನಿನ್ನ ಮಗಳ ಎಣ್ಣೆಗೆರೆ ಕೊಡು, ಸುಖವಾಗಿ ನೋಡಿಕೊಳ್ಳೋನೇ ಅಗ್ರಜ. ಮತ್ತೆ ಏನು ಬೇಕಾಗಿರುವುದೇ ಅಗ್ರಜೆ? ಅವಳ ಮನದಲ್ಲಿ ಮನ್ಮಥನೇ ಇರುವನು. ಎನ್ನ ಮನದಲ್ಲಿ ಈ ರತಿ ಇರುವಳು. ಪದೇ ಪದೇ ನನ್ನ ಮಗಳ ಹತ್ತಿರಕ್ಕೆ ಹೋಗಬೇಡ. ಹೋದರೆ ಏನಾಗ್ಬೋದು ಅಗ್ರಜೆ? ನಿನ್ನನ್ನು ನೋಡಿದರೆ ಅವಳು ಭಯಪಡುವಳು. ನನ್ನ ಮಖದಲ್ಲಿ ಅಂತದ್ದು ಏನು ಕಾಣುವುದು ಅಗ್ರಜೆ? ನೀನು ತಿಳಿದುಕೊಳ್ಳಬೇಕು. ಅಹೋ ಅಗ್ರಜೆ, ತಮ್ಮನೇ, ನಿನ್ನ ರಕ್ತದಲ್ಲಿ ಹರಿಯುವುದು ಒಂದೇ ರಕ್ತ, ಎನ್ನದಲ್ಲಿ ಒಂದೇ ರಕ್ತ. ಆದ್ರೆ ಗುಣ ಬೇರೆ ಇರುವುದಲ್ಲ. ಅದು ಯಾಕೆ ಬೇರಾಗೋದು ಅಗ್ರಜೆ? ನಿನಗೆ ತಿಳಿಯಲೇ? ನಿನಗೆ ತಿಳಿಯಬೇಕಕ್ಕರ. ತಮ್ಮನೇ, ಅಹೋ ಅಗ್ರಜೆ, ಮುಗಿಸಲ ಬೇಡ ನಿನ್ನಯ ಜಾತಕ ಜಾತಕ ನಾಳೆ ಪ್ರತಿಯ ಪ್ರೇಮ ಜಾತಕ ನಿನ್ನಾಗ
ಪಾಪಾತ್ಮಕ್ಕೆ, ಅಹೋ ಅಗ್ರಜ, ಎನ್ನ ಕಾಂತನನ್ನು ಅತಿಸಿದ ಪಾತಕನ ನೇನು. ನಿನ್ನ ಗಂಡನ ಕಳ್ಳ ಕೃಷ್ಣನ ಬಲದಿಂದ ಮಡದನು, ಇದರಲ್ಲಿ ಎನ್ನದೇನು ತಪ್ಪಿದಕ್ಕಯ್ಯ. ನನ್ನನ್ನು ರಂಡತನಕ್ಕೆ ಗುರಿಯನ್ನ ಮಾಡಿದೆ. ಅವನ ಪಾಪದಿಂದ ಅವನೇ ಹೋಗಿರುವನೇ ಅಗ್ರಜ. ಬಂಧು ಬಾಂಧವರನ್ನು ಅತಿಸಿದೆ. ಈಗ ನನ್ನ ಮಗಳಾದ ರತಿಯನ್ನು ಹೋಲಾಡಿಸಿ ಅವಳ ಕಣ್ಣೀರನ್ನು ಸುರಿಸುವೆಯ. ಇದು ಯಾವ ಧರ್ಮ? ಅದಿಯಾತಕ್ಕೆ ಧರ್ಮವಲ್ಲಕ್ಕಯ್ಯ. ಇಲ್ಲೋ ಬೋಡ, ಅಹೋ ಅಗ್ರಜ, ಸುಮ್ಮನೆ ನನ್ನ ಮಾತನ್ನು ಕೇಳಿ ನನ್ನ ಮಗಳ ಕರ. ನಾನನ್ನು ಪರಸ್ತ್ರೀಯನ್ನು ಬಯಸಿಲ್ಲವಲ್ಲಕ್ಕಯ್ಯ. ಪರಸ್ತ್ರೀಯ? ಹೌದು ಅಗ್ರಜ. ನನ್ನ ಮಗಳನ್ನು ಬಯಸಿರುವೆಯ? ಅಕ್ಕನ ಮಗಳ ಆದಿಕಲ ಇಷ್ಟ ಇರುವುದೇ ಅಗ್ರಜ. ಏನಮ್ಮ ಆತ್ ಮಾತು ಕೇಳಂಗಿಲ್ಲ, ಇಲ್ಲಿ ಪೊಲೀಸ್ ಸ್ಟೇಷನ್ ಏನು ಕೊಟ್ಟು ಕಳಿಸ್ತಾರ ಕಯ್ಯವ್ವ. ತಮ್ಮನೇ, ಅಹೋ ಅಗ್ರಜೆ, ನೀನು ಈ ರೀತಿ ಹಾರಾಡುವುದು ತರವಲ್ಲ. ಅದಿಯಾತಕ್ಕೆ ತರವಲ್ಲಕ್ಕಯ್ಯ. ಇದು ನಿನ್ನ ಮನೆ ಎಂದು ತಿಳಿದುಕೊಂಡು ಹಾರಾಡುವೆಯ? ರಾಜಾದಿ ರಾಜರನ್ನು ಗೆದ್ದಿರುವನು, ಆದ ಕಾರಣ ನಿನ್ನ ಗಂಡನಾದ ಗೆದ್ದಿರುವನು. ಈ ಪಟ್ಟಣವು ಎನ್ನದಾಗಿರೋದೇ ಅಗ್ರಜೆ. ಅದಕ್ಕಾಗಿ ನನ್ನ ಗಂಡನನ್ನು ಕೊಂದಿರುವೆಯ? ಅವನು ಮಾತು ಕೊಟ್ಟು ತಪ್ಪಿಸಿಕೊಂಡಿರುವನಕ್ಕಯ್ಯ. ಮೂರ್ಖ! ಅಹೋ ಅಗ್ರಜೆ, ಭ್ರಷ್ಟ! ನೀನು ಭ್ರಷ್ಟ ಪರಮ ಪಾಪಿಷ್ಟ ಅಂದರು ನನಗೇನು ಕೋಪ ಬರುವುದಲ್ಲೇ ಅಕ್ಕಯ್ಯ. ಸುಮ್ಮನೆಯನ್ನ ಅಂತಃಪುರವನ್ನ ಬೆಟ್ಟಿಲಿಂದ ಹೊರಟು ಹೋಗು ಭ್ರಷ್ಟ. ಥು, ಪರಮ ಪಾಪಿಷ್ಟ. ಆಯ್ಕೆ ಮೂರ್ಖಳೇ. ಇಲ್ಲೋ ಮೂರ್ಖ! ಮಾತು ಮಾತಿಗೆ ಪ್ರೀತಿ ತಪ್ಪಿದ ನೀತಿ ಮಾತುಗಳು ಎನ್ನೊಳ್ಳು ಯಾತಕ್ಕೆ ಮಾತನಾಡುವೆ? ಸಹಜವಾಗಿ ಮಾತನಾಡುವೆ. ಎಂತ ಮಾತುಗಳ ಇನ್ನೊಮ್ಮೆ ಆಡಿದರೆ ನಿನ್ನ ಮರ್ಯಾದೆ ನೋಡದೆ ನಿನ್ನ ಕುತ್ತಿಗೆ ಬಿಡದತ್ತ ನುಗ್ಗುವೆ. ಬಹು ಎತ್ತರದಿಂದ ಮಾತನಾಡಿ ಉತ್ತಮ. ಇಲ್ಲೋ ಮೂರ್ಖ! ಅಹೇ ಅಗ್ರಜೆ, ಏನು ಹೇಳಿದೆ? ನಿನ್ನ ಕುತ್ತಿಗೆ ಬಿಡದತ್ತ ನೂಕುವೆನೆಂದಕ್ಕಯ್ಯ. ನನ್ನನ್ನು ನೂಕುವನೆಂದು ಹೇಳ್ತಿರುವೆ. ಸಹಜವಾಗಿ ನೂಕುವರು. ಅಕ್ಕರೆಂಬ ಹಂತ ಕಣವಲ್ಲದೆ ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆ. ನಿನಗೆ ತಮ್ಮನಂದು ಭಾವನಿಕೆ ಇಲ್ಲವೇನೇ ಅಗ್ರಜೆ? ಲೋ ಹದಮನೆ! ಅಹೋ ಅಗ್ರಜೆ! ಲೋ ದುರ್ಮಾರ್ಗನೆ! ಅಹೋ ಅಮ್ಮಯ್ಯ! ಹೇಳುವನೆ ಕೇಳು. ಅದೇನು ಚೆನ್ನಾಗಿ ಹೇಳು. ಅರೆ ಸೋತ ಮನ್ಮಾತ ರತಿಯ ಗಂಡವೇ. ಅರೆ ಸೋತ ಮನ್ಮಾತ ರತಿಯ ಗಂಡವ. ಎಲ್ಲೋ ಹದಮನೆ! ಅಹೋ ಅಗ್ರಜೆ! ಹರಿಸುತ್ತ ಮನ್ಮಥನೇ ರತಿಯ ಗಂಡನೆಂದು ಬ್ರಹ್ಮಲಿಖಿತ ಇರುವುದು. ಆ ಬ್ರಹ್ಮನಿಗೆ ನನ್ನ ಮನೆಯಲ್ಲಿ ಚಾಕರಿಯನ್ನು ಇಟ್ಟುಕೊಂಡಿನಿ. ನಿನ್ನ ಮಗಳನ್ನು ಅನೆಬರನ್ನು ಚೇಂಜ್ ಮಾಡಿಸುವನೇ ಅಕ್ಕಯ್ಯ. ಅಹೋ ಅಗ್ರಜೆ! ನಿನ್ನ ಮನೆಯಲ್ಲಿ ಸಾಕರೆಯನ್ನು ಮಾಡುವನೆ? ಹೌದು ಅಗ್ರಜೆ. ನೀನು ಅಂಥ ಬಲವಂತನೇ? ಅಂತ ಬಲವಂತನೇ ಅಗ್ರಜೆ. ನಿನ್ನ ಹಣೆ ಬರದಲ್ಲಿ ಏನು ಬರುವುದು ತಿಳಿದುಕೊಂಡೇ ಬಂದಿರುವಯ್ಯ. ಸೃಷ್ಟಿಕರ್ತನು ಬ್ರಹ್ಮನು ಲಯಕರ್ತನು ಎನ್ನ ಕೈ ವಶದಲ್ಲಿರುವನೇ ಅಗ್ರಜೆ. ಅದಕ್ಕಾಗಿ ಸರಿಯಾಗಿ ಬರೆದು ಕಳಿಸಿರುವರು. ನಿನ್ನ ಮಗಳನ್ನು ನಾನು ಲಗ್ನ ಮಾಡಿಕೊಳ್ಳುವನಕ್ಕಯ್ಯ. ಇಲ್ಲ ಮೂರ್ಖ! ಅಹೇ ಅಗ್ರಜೆ! ಇದನ್ನು ತಪ್ಪಿಸಲು ದಾರಿಂದಲೂ ಸಾಧ್ಯವಿಲ್ಲ. ಎನ್ನಿಂದ ಸಾಧ್ಯ ಇರುವುದೇ ಅಗ್ರಜೆ? ಎನ್ನ ಮಗಳ ಆಸೆಯನ್ನು ಬಿಟ್ಟು ಎನ್ನ ಮಾತನ್ನು ಕೇಳಿ ಇಲ್ಲಿಂದ ಹೊರಟು ಹೋಗೋ ಮೋಡ. ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ. ಆಯ್ಕೆ ಬುದ್ಧ ಸುನ್ನಳತ ಅಸುತ್ತ ಮುಂಡೆ. ಬುದ್ಧಿ ಇಲ್ಲದ ಮತ್ತೊಂದರನ್ನು ಕರೆಸಿ ಸುದ್ದಿ ಮಾಡದ ಮುದಿಗೆ ಮುದ್ದು ಮುಗಿಯಾದ ಸಂಭ್ರಮವನ್ನು ಕರೆಸಿ ಬಿಂಬದರಿಯಾದ ನಿನ್ನ ಮಗಳಿಗೆ ನಾನೇ ಪಟ್ಟದಾಗ ನೆನೆಸುವೆ. ಅಂತರಂಗವನ್ನರಿಯದೆ ನೀನು ಸಹಾಯ ಮಾಡಲಿಕ್ಕೆ ಯತ್ನಿಸಿ ಸೋದರಿ. ಈ ಬಾಲೆಯ ನೀಡುವುದು ಮರಿ. ಇಲ್ಲ ಇಲ್ಲ ನನ್ನ ರಾವಣಂದ ತಮ್ಮನೇ, ಅಹೋ ಅಗ್ರಜೆ! ಪರಸ್ತ್ರೀಯರನ್ನು ಬಯಸಬಾರದಲ್ವೇ? ನಾನನ್ನು ಪರಸ್ತ್ರೀಯನ್ನು ಬಯಸಿಲ್ಲವಲ್ಲಕ್ಕಯ್ಯ.
ಮತ್ತು ಅವಳ ಪರಸ್ತ್ರೀಯಳಲ್ಲವೇ? ಅಹೋ ಅಗ್ರಜೆ, ಬೇರೆಯವರೊಂದಿಗೆ ನಿಶ್ಚಯ ಆದ ಮೇಲೆ ಅವರ ಪರಸ್ತ್ರೀಯಳೆಂದೇ ತಿಳಿದುಕೊಳ್ಳಬೇಕು. ಅಕ್ಕನ ಮಗಳಾದಿಗೆ ಇಷ್ಟೇ ಇರುವನು ಸುಜಿಸಾದೇವಿ ಕೀಚಕನಿಗೆ ಒಲಿಸಿದಂತೆ ನಿನ್ನ ಮಗಳ ನನಗೆ ಒಲಿಸಬೇಕೇ ಅಕ್ಕಯ್ಯ? ಆ ಕೀಚಕನು ಏನಾಗಿರುವುದೆಂದು ನಿನಗೆ ತಿಳಿಯಲಿಲ್ಲವೇ? ಅವರೊಬ್ಬರ ಹಣೆ ಬೆರೆಯಲ್ಲಿದ್ದಾಗಿರುವುದೇ ಅಕ್ಕಯ್ಯ? ನಿನ್ನ ಹಣೆ ಬರದಲ್ಲಿ ಹಾಗೆ ಇದ್ದರೆ, ನನ್ನ ಹಣೆ ಬೆರೆಯಲ್ಲಿ ಆಗಿಲ್ಲವಲ್ಲ ಅಕ್ಕಯ್ಯ? ಹಾಗೆ ಇದ್ದರೆ ಆಗಿಲ್ಲವಲ್ಲೇ ಅಕ್ಕಯ್ಯ? ನಾನು ಹೇಳುತ್ತಿರುವೆನು. ನಾನು ಹೇಳುತ್ತಿರುವನಲ್ಲಕ್ಕ ಅಗ್ರಜೆ. ತಮ್ಮನೇ, ಅಹೋ ಅಗ್ರಜೆ, ಹೇಳುವಿನ ಕೇಳು. ಅದೇನು ಚೆನ್ನಾಗಿ ಹೇಳು. ದಶ ಕಂಠರಾವಣ ಸೇದೆಯನ್ನು ಬರದೆ ದಶ ಕಂಠರಾವಣ ಸೇದೆಯನ್ನು ಬರದೆ ತನ್ನ ಪ್ರಾಣವನ್ನ ಕಳೆದು ಕೊಂಡ. ಯಾದಕ್ಕೆ ನಿನ್ನಾಗೆ ಬಗೆಯಾದೆ ಯಾದಕ್ಕೆ ನಿನ್ನಾಗೆ. ತಮ್ಮನೇ, ಅಹೋ ಅಗ್ರಜೆ, ಸಹೋದರ, ಅಹೇ ಸೋದರಿ, ನನ್ನ ಮಗಳನ್ನು ನಿನಗೆ ವಶ ಮಾಡಿಕೊಡಿ ಎಂದು ಕೇಳಿದೆಯಲ್ಲ, ಸಾಧ್ಯವಾಗಿ ಕೇಳುವನಕ್ಕಯ್ಯ. ಹಿಂದಕ್ಕೆ ಪರಸ್ತ್ರೀಯರನ್ನು ಬಯಸಿ ಎತ್ತವರು ಏನಾಗಿರುವರೋ ಗೊತ್ತಿರುವುದೇ? ಏನಾಗಿರುವರಕ್ಕಯ್ಯ? ದಶಕಂಠ ರಾವಣನು ಸೀತೆಯನ್ನು ಬಯಸಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳಲಿಲ್ಲವೇ? ನಾನು ಅವರಂತೆ ಪರಿಸ್ಥಿತಿಯನ್ನು ಬಯಸಿಲ್ಲವಲ್ಲಕ್ಕಯ್ಯ. ಅದರಂತೆ ನೀನು ನನ್ನ ಮಗಳಾದ ರತಿಯನ್ನು ಬಯಸಿ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ ಮೂಡ. ಹೆಚ್ಚಿಗೆ ಮಾತನಾಡಿ ಕೆಟ್ಟ ಹೋಗಬೇಡ. ಅಹೋ ಅಗ್ರಜೆ, ಅವ್ರ ಅಕ್ಕನ್ ತಿಪ್ಪಲಾಗೈತಿ. ಏ ಸುಂದರಾಂಗಿ, ಅಣ್ಣ, ಅಣ್ಣನಂದು ಕರೆಯಬೇಡ. ಎನ್ನ ಕರವನ್ನು ಬಿಡು. ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರಿ. ಯಾತಕ್ಕೆ ಬಿಡುವುದಿಲ್ಲ ಅಣ್ಣಯ್ಯ? ನಿನ್ನನ್ನು ಲಗ್ನ ಮಾಡಿಕೊಳ್ಳುವನು ಸುಂದರಾಂಗಿ. ನನಗೆ ಇಚ್ಛೆ ಇರಬೇಕಲ್ಲ. ಎನಗೆ ಇಷ್ಟಿರುವುದೇ ಪಟ್ಟದ ರಾಣಿ. ನನಗೆ ಇದ್ದರೆ ಸಾಕು ಸುಂದರಾಂಗಿ. ಎಲ್ಲಿ ಸುಂದರಾಂಗಿ, ಒಂಟಿ ಹೆಣ್ಣನ್ನು ಈ ರೀತಿ ಪರಿಪರಿಯಾಗಿ ಗೋಳಾಡಿಸಬಾರದು ಅಣ್ಣಯ್ಯ. ಅದ್ಯಾತಕ್ಕೆ ಗೋಳಿಸಬಾರದು? ಗೋಳಾಡಿಸಿದರೆ ನಿನಗೆ ಬರುವ ಲಾಭವಾದರೆ ಏನು? ನೀನು ಅಕ್ಕಯ್ಯನ ಮಗಳಲ್ಲವೇ? ನನಗೆ ದಕ್ಕಯೇ ಸುಂದರಾಂಗಿ? ಅಕ್ಕಯ್ಯನ ಮಗಳಲ್ಲವೇ? ಹೌದು ಸರಾಣಿ. ನೀನು ನನಗೆ ಸೋದರ ಮಾವನಲ್ಲವೇ? ಹೌದು ಪಟ್ಟದ ರಾಣಿ. ಸೋದರ ಮಾವನೆಂದರೆ ಎತ್ತ ತಂದೆ ಸಮಾನವೆಂದು ಭಾವಿಸಬೇಕು. ಈ ಪ್ರಪಂಚದಲ್ಲಿ ಅಂಥದ್ದು ಯಾವುದಿಲ್ಲವಲ್ಲ ಸುಂದರಾಂಗಿ. ಯಾರು ತಂದೆ ತಾಯಿಗೆ ಅವರೇ ಮಕ್ಕಳು, ಯಾರು ಸೋದರ ಮಾವನು ಅವರೇ ಸೋದರ ಮಾವನು. ಅಣ್ಣಯ್ಯ, ಹೇಳಿ ಪಟ್ಟದ ರಾಣಿ. ಹೇಳುವೆನ ಕೇಳು. ಅದೇನು ಚೆನ್ನಾಗಿ ಹೇಳು. ಯಾಕೆ ನಿನಗೆ ಎಂತ ವಿಷಯ ಕೇಳುವೆನು ನಾನು? ಎನ್ನ ರೂಪವ ಕಂಡು ನೀನು ವಗಳಿ ವರಣಿ ಪರೇನೋ, ವಗಳಿ ವರಣಿ ಪರೇ. ಹೇಳಿ ಸುಂದರಾಂಗಿ, ಕೇಳು. ಅದೇನು ಚೆನ್ನಾಗಿ ಹೇಳು. ಎನ್ನ ತಂದೆ ಹತಿಸಿದ ದುಃಖವ ತಾಳಲಾರದೆ ನಾನು ನಂದೆನು. ಎನ್ನ ತಂದೆ ಹತಿಸಿದ ದುಃಖವ ತಾಳಲಾರದೆ ನಾನು ನೊಂದೆನು. ಕಾಡಬೇಡ ಎನ್ನ ನೀನು, ಕಾಡಬೇಡ ಎನ್ನ ನೀನು, ತಿಳಿದು ನೀ ನೋಡು ಅಣ್ಣ, ತಿಳಿದು ನೀ ನೋಡು. ಯಾಕೆ ನಿನಗೆ ಎನ್ನ ವಿಷಯ ಕೇಳುವೆನು ನಾನು? ಎನ್ನ ರೂಪವ ಕಂಡು ನೀನು ವಗಳಿ ವರಣಿ ಪರೇನೋ, ವಗಳಿ ವರಣಿ ಪರೇ. ಆಹೋ ಕೌಂಡ್ಲಿಕ ಮಹಾರಾಜನೇ, ಎಲೆ ರತಿದೇವಿ, ಅಣ್ಣಯ್ಯ,
ಹೇಳಿ ಅಣ್ಣ ಏನಂದ ಕರೆಯಬೇರೆ. ನಿನ್ನ ಸಿರಿ ಸಂಪತ್ತು ನಿನ್ನಲ್ಲೇ ಇರಲಿ ಅಣ್ಣ. ಅಯ್ಯೇ ಪಟ್ಟದ ರಾಣಿ, ಎನ್ನ ತಂದೆ ಹತಿಸಿದ ದುಃಖವೇ ನನಗೆ ಹೆಚ್ಚಾಗಿ ಹೋಗಿರುವುದು. ಇನ್ನು ಎನ್ನನ್ನು ಕಾಡಿ ನನ್ನನ್ನು ದುಃಖಕ್ಕೆ ಗುರಿ ಮಾಡಬೇಡ ಅಣ್ಣಯ್ಯ. ಹೇಳಿ ಪಟ್ಟದ ರಾಣಿ, ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ಭಾವಿಸಿಕೊಂಡು ಎನ್ನ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ. ಹೇಳಿ ಶ್ರೀರತ್ನವೇ. ಅಣ್ಣಯ್ಯ, ನಿನ್ನನ್ನ ಬಿಟ್ಟು ಹೋಗಲಿಕ್ಕೆ ಬಂದಿರೋ ಮನೆಯಾಗೆ ನಿನಗೆ ನಾನೇ ಗತಿ, ನನಗೆ ನೀನೇ ಸತಿ. ಹೇಳಿ ಸುಂದರಾಂಗಿ, ಮನ್ಮತ ನನ್ನ ಅತಿಸಿದ ವ್ಯತೆಯನ್ನು ಬಿಡು ಕಾಂತಿ. ನಿನಗೇನು ಕಡಿಮೆ ಆಗಿರುವುದು? ಹೇಳಿ ಪಟ್ಟದ ರಾಣಿ, ನಿನಗೆ ಬೇಕಾದರೆ ಈ ಸನಾತನ ತ್ರಿಲೋಕವನ್ನು ದೇವಲೋಕದಿಂದ ಕಾಮತೆಯನ್ನು ಕಲ್ಪರುತ್ತ ಮತ ಐರಾವತವನ್ನು ತಂದು ನಿನ್ನ ಪಾದದ ಮೇಲೆ ಕೆಡುತ್ತೇನೆ. ಬ್ರಹ್ಮ ಅವರು ಬ್ರಹ್ಮ ರುದ್ರಾದಿಗಳು ಎನ್ನ ಕೈವಶದಲ್ಲಿರುವರು. ಹೇಳಿ ರಾಣಿ. ಓಹೋ ಅಣ್ಣಯ್ಯ, ನಾನೇನು ಸಾಮಾನ್ಯ ಬಲಟ್ಟೆನೆಂದು ತಿಳಿದುಕೊಂಡಿರುವೆ. ನೀನ್ ಎಂತವನಾದ್ರೆ ನಾನೇನು ಮಾಡಬೇಕು? ಎನ್ನಂತ ಗಂಡಸು ನಿನಗೆ ದೊರೆಯಬೇಕಾದರೆ ನಿನ್ನ ಪೂರ್ವಾಜಿದ ಪುಣ್ಯವೇ ಎತ್ತಿರುವುದು. ಆ ಪುಣ್ಯವು ನನಗೆ ಬೇಕಾಗೇ ಇಲ್ಲ. ಅಯ್ಯೇ ಕಾಂತಿ, ಅಣ್ಣಯ್ಯ, ತಿಳಿಗೆ ಯಾತಕ್ಕೆ ದುಃಖ ಪಡಿವೆ? ಸಂತೋಷದಿಂದ ಬಂದು ಎನ್ನ ಸಿಂಹಾಸನಕ್ಕೆ ಯೋಗಳಾಗು. ಸೌಭಾಗ್ಯದಿಂದಿರುವಂತೆ ಭಾರತಿ, ನಿನಗೆ ನಾನೇ ಗತಿ. ಓಹೋ ಅಣ್ಣಯ್ಯ, ಹೇಳಿ ಪಟ್ಟದ ರಾಣಿ, ನಾನು ಅಣ್ಣನೆಂದು ಬೇಡಿಕೊಂಡರೂ ಸಹ ನಿನಗೆ ಕರುಣೆ ಬಾರದೆ ಹೊರಟೆ. ಅಣ್ಣನೆಂದು ಕರೆಯಬೇಡಿ ರಾಣಿ. ಇಲ್ಲೋ ಮೂರ್ಖನೆ, ಅಯ್ಯೇ ರಾಣಿ. ಇಲ್ಲೋ ದುಷ್ಟನೆ, ಅಯ್ಯೇ ಪ್ರಿಯ ಸುಂದರಿ, ಇಲ್ಲೋ ದುರ್ಮಾರ್ಗನೆ. ಹೇಳಿ ಪಟ್ಟದ ರಾಣಿ, ನಿನ್ನಂತ ನೀಚನನ್ನು ನಾನು ಇದುವರೆಗೆ ಎಲ್ಲೂ ಕಂಡೇ ಇಲ್ಲ. ಆಗೆಲ್ಲ ಮಾತನಾಡಬೇಡ ನನ್ನ ಸುಂದರ ಸೊಸೆವಲ್ಲೇನೆಯೇ ಕಾಂತಿ. ಎತ್ತ ತಾಯಿ ತಂದೆ ತೀರಿ ಹೋದರೂ ಸೋದರ ಮಾವ ಇರಬೇಕೆನ್ನುವು ಗಾದೆ ಮಾತಿರುವುದು. ಅದಕ್ಕಾಗಿ ಎನ್ನನ್ನು ಲಗ್ನ ಮಾಡಿಕೋ, ನಿನ್ನನ್ನು ಸುಖವಾಗಿಡುವನೇ ಪಟ್ಟದ ರಾಣಿ. ತಂದೆ ಸ್ಥಾನದಲ್ಲಿ ನೀನು ನಿಂತು ನನ್ನನ್ನು ಮನ್ಮಥನಿಗೆ ಕೊಟ್ಟು ಲಗ್ನ ಮಾಡಬೇಕು. ಏನು ಮಾತನಾಡಿದೆ ಸುಂದರಾಂಗಿ? ಮಾತನ್ನೇ ಹೇಳುತ್ತಿರುವೆನು. ನನಗೆ ನೀನು ಇಷ್ಟವಾಗಿರುವುದಲ್ಲ. ನನಗೆ ಈ ಮಾತು ಕೇಳಲು ಬಲು ಕಷ್ಟವಾಗುವುದಲ್ಲ. ನನಗೆ ನಿನಗೆ ಕಷ್ಟ ಆದ್ರೂ ಚಿಂತೆ ಇರಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ಹೌದು ಸುಂದರಿಯ, ಎತ್ತುಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವೆ. ಹೌದೇ? ಹೌದು ಪಟ್ಟದ ರಾಣಿ. ಓಹೋ ಮೂರ್ಖನೆ, ಏಲೇ ರತಿ, ಎಲ್ಲೋ ದುಷ್ಟನೆ, ಏಲೇ ಸುಂದರಿ, ಒಲಿದು ಬಂದ ಹೆಣ್ಣನ್ನು ಒಲ್ಲೆ ಎನ್ನಬಾರದು. ಇಚ್ಛೆ ಇಲ್ಲದ ಹೆಣ್ಣನ್ನು ಒತ್ತಾಯ ಮಾಡಬಾರದು. ಏಲೇ ಸುಂದರಿ, ನಿನ್ನನ್ನು ಎತ್ತಿಕೊಂಡ ಅಂಬರೇಶ್ವರ ದೇವಸ್ಥಾನದಲ್ಲಿ ಲಗ್ನ ಮಾಡಿಕೊಳ್ಳುವನೇ ಸುಂದರಾಗಿ. ನಿನ್ನನ್ನು ಒದ್ದು ಅದೇ ಅಮರೇಶ್ವರ ದೇವಸ್ಥಾನದಲ್ಲಿ ಮನ್ಮಥನನ್ನು ನಾನು ಲಗ್ನ ಮಾಡಿಕೊಳ್ಳುವೆ. ಏನು ಮಾತನಾಡಿದೆ ಪಟ್ಟದ ರಾಣಿ? ಇದ್ದ ಮಾತನ್ನೇ ಹೇಳಿದೆ. ಹಾಗೆಲ್ಲ ಮಾತನಾಡಬೇಡಿ ಪ್ರಿಯ ಸುಂದರಿ. ಹೇಳುವೆನು ಕೇಳು. ಅದೇನು ಚೆನ್ನಾಗಿ ಹೇಳು. ಪೌರುಷ ಎಲ್ಲ ಮೇಲೆ ಯಾಕೆ ರಾಜ? ಪೌರುಷ ಎನ್ನ ಮೇಲೆ ಯಾಕೆ ರಾಜ? ಬಯಸಬೇಡ ಎನ್ನ ವಿರತ, ಬಯಸಬೇಡ ಎನ್ನ ವಿರತ. ಕೇಳೋ ದೈತೇಶ, ಕೇಳೋ ದೈತೇಶ, ಯಾಕೆ ನಿನಗೆ ಎನ್ನ ವಿಷಯ ಕೇಳುವೆನು ನಾನು. ಎನ್ನ ರೂಪವ ಕಂಡು ನೀನು ಬಗಳಿ ವರಣಿ ಪರೆ, ಬಗಳಿ ವರಣಿ ಪರೆ. ಎಲ್ಲೋ ಮೂರ್ಖನೆ, ಅಯ್ಯೇ ಸುಂದರಾಂಗಿ, ಎಲ್ಲೋ ದುಷ್ಟನೆ, ಆಗಾಲ ಮಾತನಾಡಬಾರದೆ ಸುಂದರಿ. ಎಲ್ಲೋ ನೀಚಾತ್ಮನೆ. ಅಯ್ಯೇ ಪಟ್ಟದ ರಾಣಿ, ಗಿಡದ ಮೇಲಿರುವ ಹಣ್ಣನ್ನು ಎಳವನ್ನು ಬಯಸಿದರೆ ತನ್ನ ಕೈಗೆ ದಕ್ಕವಲ್ಲದೆ
ಸೇದುವ ಬಾವಿಯಲ್ಲಿ ನೀರನ್ನು ನೋಡಿ ಸುಣುಕವು ಆಸೆ ಪಟ್ಟರೆ ತನಗೆ ದೊರೆಯಬಹುದೇ? ಅದರಂತೆ ನೀನು ಎನ್ನನ್ನು ಬಯಸಿದರೆ ನಾನು ನಿನಗೆ ಎಷ್ಟು ಮಾತ್ರಕ್ಕೂ ದಕ್ಕಲಾರೆ. ನಿನ್ನ ಹಠವನ್ನು ಬಿಡು. ನಾನು ದಕ್ಕಿಸುವನೇ ಸುಂದರಾಂಗಿ. ದಕ್ಕಿಸುವೆ. ಹೌದು ರಾಣಿ, ಅದು ನಿನ್ನಿಂದ ಆಗಲಾರದ ಮಾತೆಂದು ತಿಳಿ. ನನ್ನನ್ನ ಸಾಧ್ಯವಾಗಿರುವುದೇ ಸುಂದರಾಂಗಿ. ಒಂಟಿಯಾದ ಹೆಣ್ಣನ್ನು ಕಾಡಬೇಡ, ಯಮಲೋಕಕ್ಕೆ ಗುರಿಯಾಗಬೇಡ. ದುಷ್ಟ ತೂ ಪರಮ ಪಾಪಿಷ್ಟ. ಏಲೇ ನಾರ್ರಿ ಚಾರ್ರಿ ಪೋರಿ ಯಾಕೋ ಯಮ ಧರ್ಮನ ಭಯವೇ ಹೇಳಿದರೆ ನಾನೇನು ಅಂಜು ಬನೆಯಾಗೆ? ಏಲೇ ಸುಂದರಿ ಬಳಿರ ಈ ಸನ್ನಾರ್ಥದ ತ್ರಿಲೋಕವನ್ನ ನುಂಗಿ ನೀರು ಕುಡಿಯುವ ಪರಾಕ್ರಮ ವಿಕ್ರಮರಾದ ಆ ಕೌಳಿಕರಿಗೆ ಆ ಯಮಧರ್ಮನ ಬಂದು ಪಾಪಗಳು ಎನಗೇನು ಮಾಡಬಲ್ಲವು? ಏಲೇ ರತಿ ಮೂರ್ಖನೇ, ಇನ್ನು ಮೇಲೆ ನಿನ್ನ ರೀತಿ ನೀತಿಗಳನ್ನು ಬಿಟ್ಟು ಎನ್ನ ಪಟ್ಟಣಕ್ಕೆ ದಾರಿಗೆ ನಡೆಯ ರತಿ. ಹಿಡಿಯದಿದ್ದರೆ ನಿನ್ನನ್ನು ಎತ್ತಿಕೊಂಡು ಹೋಗಿ ಲಗ್ನ ಮಾಡುವನು ಸುಂದರಂಗಿ. ಓಹೋ ಭ್ರಮೆ. ಸುಂಕಲಮ್ಮ ಸರನ ಸಾಕ್ಷಿಯಾಗಿ ನಿನ್ನನ್ನು ಎತ್ತಿಕೊಂಡು ಲಗ್ನ ಮಾಡುವನೇ ಪಟ್ಟದ ರಾಣಿ. ಅಯ್ಯೇ ರಾಣಿ, ಎಲ್ಲೋ ಅದ ಮನೆ ಸುಂದರಂಗಿ. ಈ ನಿನ್ನ ಒಣ ಜಂಬವು ನನ್ನ ಮುಂದೆ ನಡೆಯಲಾರದು. ನಡೆಸುವನು ಸುಂದರಂಗಿ. ಎಲ್ಲೋ ಅದ ಮನೆ ಅಯ್ಯೇ ಪಟ್ಟದ ರಾಣಿ. ಹೇಳುವಿನ ಕೇಳು. ಅದೇನು ಚೆನ್ನಾಗಿ ಹೇಳು. ಕೌಳಿಕನೇ ಬಿಡು ಹೇಳಬೇಡ ಜನ್ಮದ ಸುದ್ದಿ. ಕೌಳಿಕನೇ ಬಿಡು ನೀನ ಬಂದಿ ಹೇಳಬೇಡ ಜನ್ಮದ ಸುದ್ದಿ. ಅನ್ಯನಾರಿ ನಿನ್ನ ಸೋದರಿ, ಅನ್ಯನಾರಿ ನಿನ್ನ ಸೋದರಿ, ತಂಗಿ ಎಂದು ಕರಿ ದಾರಿ ಬಿಟ್ಟು ದೂರ ಸರಿ. ಯಾಕೆ ನಿನಗೆ ಎನ್ನ ವಿಷಯ ಕೇಳುವೆನು ನಾನು. ಎನ್ನ ರೂಪವ ಕಂಡು ನೀನು ಮಗಳಿ ವರಣಿ ಪರೆ, ಮಗಳಿ ವರಣಿ ಪರೆ. ಕೃಷ್ಣನ ಪಾತ್ರ ಮಾಡಿರ್ತಕ್ಕಂಥ ಅಣ್ಣವರು ರತಿ ಪಾತ್ರಕ್ಕೆ 200 ರೂಪಾಯಿ ಪ್ರೇಮಪೂರ್ವಕವಾಗಿ ಕೊಟ್ಟಿರುತ್ತಾರೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಎಲ್ಲೋ ಮೂರ್ಖನೇ, ಈ ನಿನ್ನ ಒಣ ಜಂಬವು ಎನ್ನ ಮುಂದೆ ಹೇಳಲು ಬರಬೇಡ. ನೀನು ಬಂದರೆ ನಡೆಯುವುದೇ ಪಟ್ಟದರಣೆ. ಎಲ್ಲೋ ಮೂರ್ಖನೇ, ರಾಣಿ ಮನ್ಮಥನೇ ಎನ್ನ ಪತಿ ಎಂದು ಬ್ರಹ್ಮಲಿಖಿತವು ಬರೆದಾಗಿರುವುದು. ಆ ಬ್ರಹ್ಮಲಿಖಿತವನ್ನು ಅಳಿಸುವನೇ ರಾಣಿ. ಬ್ರಹ್ಮಲಿಖಿತವನ್ನು ಅಳಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಎಲ್ಲೋ ಅದಮನೆ, ರಾಣಿ ಮನ್ಮಥನೇ ಎನ್ನ ಪತಿ ಎಂದು ಈಗಾಗಲೇ ನಾನು ಎನ್ನ ಮನದಲ್ಲಿ ನಿರ್ಧಾರ ಮಾಡಿಕೊಂಡಿರುವೆನು. ನಾನು ರತಿ ಎಂದು ಮನದಲ್ಲಿ ನಿರ್ಧಾರ ಮಾಡಿಕೊಂಡಿರುವೆನು ರಾಣಿ. ಅದರಿಂದ ಏನು ಉಪಯೋಗ ಇಲ್ಲ. ನಿನ್ನಿಂದ ಏನು ಉಪಯೋಗ ಇಲ್ಲ ಅಲ್ಲ ಮೂರ್ಖ. ರಾಣಿ ಅದಮನೆ, ಆಗೆಲ್ಲ ಅಂದ ಬಾಡೆ ಸುಂದರಂಗಿ. ಎನ್ನ ಆಸೆಯನ್ನು ಬಿಡು, ಎನ್ನ ಕರವನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗು ಮೂಡ. ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ. ಬಳಿರೆ ಬಳಿ ಬಳಿರೆ ಎಲ ಈ ಸಾರಥಿ ಭೂಪತಿ. ಇವಳಾಡಿದ ಮಾತುಗಳನ್ನು ಕೇಳಿದ್ಯಾ? ಕೇಳಿದ್ರು ದೇವಾ. ಹೇಳಿ ಸುಂದರಂಗಿ, ಓರಿಗೆಂತ ಸುಂದರನ ಬಿಟ್ಟು ಕೋಚಿತ ಗೊಲ್ಲನ ಮಗನ ಸುದ್ದಿಯನ್ನು ಎನ್ನೆದುರಿಗೆ ಗಳಿಗೆ ಒಮ್ಮೆ ಸುದ್ದಿ ಮಾಡಿ ವ್ಯಕ್ತವಾಗಿ ಎಲ್ಲ ಕೋಪಕ್ಕೆ ಈಡಾಗಬೇಡ. ಹೇಳಿ ನಾರಿ ಬೇಳವನ್ನ ಒಂದು ಸಾರಿ ಸುಮ್ಮನೆ ಎನ್ನ ಪಟ್ಟಣಕ್ಕೆ ಹೊರಡು. ಎಲ್ಲ ವಾಯುದಂಡರ ಬಳಿರ ನಿನ್ನ ಮೇಳದಿ ಎಳೆದುಕೊಳ್ಳುತ್ತೇನೆ. ಅಡ್ಡ ಬಂದ ಬಿಡಿಸಿಕೊಳ್ಳುವ ಪರಾಕ್ರಮ ನೋಡಿಕೊಳ್ಳುತ್ತೇನೆ. ಇಡೀ ನಾರಿ ಎನ್ನ ಪಟ್ಟಣಕ್ಕೆ ದಾರಿ. ಅಮ್ಮ ದೃಪದನ ನಂದಿನಿಯಾದ ದ್ರೌಪದಿ, ಈ ಮೂರ್ಖನಿಂದ ಎನ್ನ ಕರವನ್ನು ಬಿಡಿಸು. ಆತಗ ಸ್ವಲ್ಪನ ಕನಕರಲ್ಲ ಬಿಡಮ್ಮ ಅಮ್ಮ. ಅಲ್ಲಿ ಏನ್ ಹೇಳಮ್ಮ, ಏನ್ ಕೇಳ ಹೇ ದ್ರೌಪದಿ, ಎಷ್ಟು ಮಾತ್ರಕ್ಕೆ ಬಿಡ್ಬೋದಲ್ಲ ದ್ರೌಪದಿ? ಅದೇನು ಪೇಕಿಕ್ಕ ಕ್ಯಾಂಡಿಸ್ಕೊಂಡ್ಬಿಟ್ಟಾನೆ ಅನ್ಕತೆ.
ಅಣ್ಣಯ್ಯ ಅಹೇ ದ್ರೌಪದಿ ಹೇಳುವೇನು ಕೇಳು. ಅದೇನು ಚೆನ್ನಾಗಿ ಕೇಳು. ಬಿಡು ನಿನ್ನ ಕಡು ಕೋಪ ಕೌಲೆ ಕಲೆ, ಬಿಡು ನಿನ್ನ ಕಡು ಕೋಪ ಕೌಲೆ ಕಲೆ, ಮೂಡ ಅತಿಹೀನನೇ, ಬಿಡು ನಿನ್ನ ಕಡು ಕೋಪ ಕೌಲೆ ಕಲೆ. ಅಣ್ಣಯ್ಯ ಅಹೇ ದ್ರೌಪದಿ ಚೆನ್ನಾಗಿ ಹೇಳು. ನಾನಿಯ ಬಯಸಿ ಹಾಳಾಗಬೇಡ, ಒಲೆಯದ ಹೆಣ್ಣನ್ನು ಒತ್ತಾಯ ಮಾಡುವೆಯ. ಅಹೇ ದ್ರೌಪದಿ ನಾನೇನು ಪರಸ್ತ್ರೀಯರನ್ನು ಒಲಿಸಿಕೊಂಡು ಬರುವುದಕ್ಕೆ ಬಂದಿಲ್ಲವಲ್ಲ, ಎನ್ನ ಅಕ್ಕಯ್ಯಲ ಮಗಳಾದ ಎಳೆದುಕೊಂಡು ಬರುವನೇ ದ್ರೌಪದಿ. ಅಲ್ಲೇನು ಹೋಗುವೆ, ಇಲ್ಲಿ ಬಾ. ಅವಳಿಗೆ ಮನಸ್ಸಿಲ್ಲ, ನನಗೆ ಬೇಕಾಗಿರುವುದಲ್ಲ, ನಿನಗೆ ಮನಸ್ಸಿದ್ದರೆ ಅವಳಿಗಿರಬೇಕಲ್ಲ. ಅವನನ್ನು ವಶ ಮಾಡಿಕೊಳ್ಳುವನೇ ದ್ರೌಪದಿ. ಈ ಚಿಕ್ಕ ಬಾಲಕಿಯನ್ನು ಗೋಳಾಡಿಸುವೆಯ. ನಾನೇನು ಪರಸ್ತ್ರೀಯರನ್ನು ಗೋಳಾಡಿಸಿಲ್ವಲ್ಲ, ಸರಿಯಲ್ಲ. ಅದು ಅದಕ್ಕೆ ಸರಿಯಲ್ಲ. ಅವಳ ಮನಸ್ಸು ಮನ್ಮಥನ ಮೇಲೆ ಇರುವುದು, ನನ್ನ ಮನಸ್ಸು ಈ ರಜೆ ಮೇಲೆ ಇರುವುದು. ನಿನ್ನೊಬ್ಬನ ಮನಸ್ಸಿದ್ದರೆ ಸಾಕೆ, ಅವಳ ಒಬ್ಬನ ಮನಸ್ಸಿದ್ದರೆ ಸಾಕೆ. ಅಲ್ಲೇ ನಾನಿಯ ಬಯಸಿ ಹಾಳಾಗಬೇಡ, ಒಲೆಯದ ಹೆಣ್ಣನ್ನು ಒತ್ತಾಯ ಮಾಡುವೆಯ. ಇನ್ನೂ ಇಲ್ಲೆಂದ ದೊರಕೆ ಕೆಡಬೇಡ, ಇನ್ನೂ ಇಲ್ಲೆಂದ ದೊರಕೆ ಕೆಡಬೇಡ. ಮಾನುನಿಗೆ ಮನಸೋತು ಹಾಳಾಗಬೇಡ, ಮಾನುನಿಗೆ ಮನಸೋತು ಹಾಳಾಗಬೇಡ. ಬಿಡು ನಿನ್ನ ಕಡು ಕೋಪ ಕೌಲೆ ಕಲೆ, ಕೌಲೆ ಕಲೆ, ಕೌಲೆ ಕಲೆ. ಏಯ್ ಕುಂತೇರೆ ಮೈನ ಸ್ವಲ್ಪ ಐತೆ ಕುಂತ. ಏಯ್ ಹುಡ್ರ ಏಯ್ ಅಣ್ಣಯ್ಯ ಏಯ್ ಆ ಪೇಟಿಗೆ ಬೀಳ್ತಾವ. ಏಯ್ ಏಯ್ ಲೈ ಕತ್ತೆ ಅಂತಾನೆ. ಏಯ್ ಸುಮ್ ಕುಂತ. ಏಯ್ ಜಿಪ್ಪಕ್ಕೆ ಲೇ ಸಸಿಮಡೆ ಗಿಲ್ಚಂಬಿದ್ದಂಗೆ ಆಗತ್ತೆ. ಜಿಪ್ಪಕ್ಕೆ ಅದನ್ನ ಅಣ್ಣಯ್ಯ ಅಹೇ ದ್ರೌಪದಿ ಈ ಚಿಕ್ಕ ಬಾಲಿಕೆಯನ್ನು ಗೋಳಾಡಿಸುವುದು ನಿನಗೆ ನ್ಯಾಯವಲ್ಲ. ಅದು ಯವ್ವ, ನ್ಯಾಯವಲ್ಲ. ಇನ್ನೊಂದು ಸ್ವಲ್ಪ ಈ ಐತೆ ಚಿಕ್ಕ ಕುಂತೇರಿ. ಬಾಲಿಕೆ ಕರವನ್ನು ಬಿಟ್ಟು ಹೋಗಿಂದು ಬೇಡಿ ಅಣ್ಣ ಬರುದು ನಿನಗೆ ಪುಣ್ಯ. ಇನ್ನ ಮದುವೆ ಆಗ್ಬೇಕು ಕುಂತೇರಿ. ಮನೆಗೆ ಹೋದ್ರೆ ಚೋಳ ಕಡಿತಿತ್ತು ಗ್ಯಾರಂಟಿ ನಿಮಗೆ. ಕುಂತೇರಿ. ಅಮ್ಮ ದ್ರೌಪದಿ ಅಣ್ಣಯ್ಯ ಈ ಬಾಲ್ಯವು ಜನಿಸಿದ್ದಾಗಲೇ ಇವಳ ತಂದೆ ತಾಯಿಯನಿಗೆ ಬಿಟ್ಟು ಅಣ್ಣರಿಗೆ ಕೊಡುವುದಿಲ್ಲವೆಂದೇಳಿ ಮನದಲ್ಲಿ ನಿಶ್ಚಯ ಮಾಡಿದೆ. ಮಾತು ಕೊಟ್ಟವರು ಸತ್ತು ಹೋದರು, ಅವರಿಂದಲೇ ಮಾತು ಹೊರಟು ಹೋಯಿತು. ಆದರೂ ನನಗೆ ತಿಳಿಸಿದೆ, ಗೊಲ್ಲನ ಸುಧನಿಗೆ ಕೊಡಬಹುದೇ? ಇರಲಿ, ಒಳ್ಳೆಯದು. ಎನ್ನ ಸಾಹಸದಿಂದ ಇವಳನ್ನು ಎತ್ತಿಕೊಂಡು ಲಗ್ನ ಮಾಡಿಕೊಳ್ಳಬೇ. ಇದರ ಗೋಷ್ಠಿ ನಿನಗೆ ಏಕೆ ಬೇಕು ದ್ರೌಪದಿ? ಹೋಗ ನೀನು ಜಾಗ್ರತೆ. ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದೋಳು ಮಣ್ಣಿಗೆ ಮಾತು ಎದುರಿಗೆ. ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದೋಳು ಮಣ್ಣಿಗೆ ಮಾತು ಎದುರಿಗೆ. ಎಲೆಯೋ ಹಂಚಿಲ್ಲ, ನಿಶ್ಚಯ ಮಾಡಿಲ್ಲ, ಎಲೆಯೋ ಹಂಚಿಲ್ಲ, ನಿಶ್ಚಯ ಮಾಡಿಲ್ಲ. ಬೆಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಬೆಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಬಿಡು ನಿನ್ನ ಕಡು ಕೋಪ ಕೌಲೆ ಕಲೆ, ಕೌಲೆ ಕಲೆ, ಕೌಲೆ ಕಲೆ. ಅಣ್ಣಯ್ಯ ಅಹೇ ಏನಪ್ಪ ದ್ರೌಪದಿ, ಇಳ್ಬೇಕು ಕಾಯಿ ರತಿ ಅಟ್ಟದಾಗ. ಮನ್ಮಥರ ಸತಿ ಪತಿಗಳೆಂದು ಬ್ರಹ್ಮಲಿಖಿತವಿರಬಹುದು. ಅಣ್ಣಯ್ಯ ಅಹೇ ಪಾಂಚಾಲಿ, ಚಿಕ್ಕ ಬಾಲಕಿ ಆದ ರತಿ ದೇವಿಯನ್ನು ಗೋಳಾಡಿಸುವುದು ನ್ಯಾಯವಲ್ಲ, ಕರವನ್ನು ಬಿಡು ಎಂದು ಕರಮುಗಿದು ಬೇಡಿಕೊಳ್ಳುವಿನ ಅಣ್ಣ ರಾಜಾದ್ರಿಗಣ್ಣ. ಅಹೇ ದ್ರೌಪದಿ ಚೆನ್ನಾಗಿ ಕೇಳು. ನನಗೆ ಸಲ್ಲುವ ರತಿಯನ್ನು ಬಂಡನಾಥ ಕಮಲನಿಗೆ ಪಟದಿಂದ ನನಗೆ ತಿಳಿಸದೆ ಆ ಗೊಲ್ಲ ಕೃಷ್ಣನ ಮಗನಿಗೆ ಮನ್ಮಥನ ಕೊಟ್ಟು ಅವನ ಗರ್ಭದಿಂದ ಅವನ್ನ ಮರೆತು ಹೋದನು. ತನ್ನ ಗರ್ಭವೇ ತನ್ನನ್ನು ತಿಂದಿತು. ಏನೇ ಪಾಂಚಾಲಿ, ಇದರ ಒಳಗೆ ತಿಳಿದವಳಾಗಿ ಬಂದು ಬುದ್ಧಿ ಹೇಳುವುದು ಧರ್ಮವಲ್ಲ.
ನಿನ್ನನ್ನು ನಾನೇನು ಕರೆಸಿಲ್ಲ. ಸುಮ್ಮನೆ ಬಂದ ದಾರಿ ಹಿಡಿದು ಹೋಗೋ ದೃಪದ ಸಂದಾತೆ ಬಿಡಿ ಬೇಡ ಭ್ರಾಂತಿ. ಅಣ್ಣಯ್ಯ, ಅಯ್ಯೇ ದ್ರೌಪದಿ, ನಿನ್ನನ್ನು ಇಲ್ಲಿ ಲಗ್ನಕ್ಕೆ ಬಾ ಎಂದು ಕರೆದವರು ಯಾರು? ಅಕ್ಕಯ್ಯನ ಮನೆಗೆ ಲೆಕ್ಕವಿಲ್ಲದಷ್ಟು ಬರುವನೇ ಪಾಂಚಾಲಿ. ಕರೆಯದವರ ಮನೆಗೆ ಕಿರಿಯನಾಗಿ ಬಂದ್ರಿವಿ ಎಲ್ಲ ಸ್ವಲ್ಪ ಹೋದ್ರೆ ನಾಚಿಕೆ ಆಗೋದಿಲ್ಲವೇ? ನಿನ್ನನ್ನು ಇಲ್ಲಿಗೆ ಕರೆಸಿದವರು ಯಾರು ಪಾಂಚಾಲಿ? ನಿನ್ನನ್ನು ಕರೆಸಿದವರು ಯಾರು? ನಿನ್ನನ್ನು ಕರೆಸಿದವರು ಯಾರು? ನನ್ನನ್ನು ಕರೆದಿರುವರು ಬಂದಿರುವೇನು? ನಾನು ಅಕ್ಕನ್ನು ಕೊಟ್ಟಿರುವನು, ಅದಕ್ಕಾಗಿ ಬಂದಿರುವನೇ ಪಾಂಚಾಲಿ. ಇಲ್ಲೋ ಮೂರ್ಖ, ಏಲೇ ಮೂರ್ಖಳೆ, ಈ ರತಿಯ ಕರವನ್ನು ಬಿಟ್ಟು ಹೋಗು. ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಪಾಂಚಾಲಿ. ಅಣ್ಣನಿಂದ ಬೇಡಿಕೊಳ್ಳುವೇನು? ನಿನ್ನನ್ನು ಪಂಚ ಪಾಂಡವರು ಬಯಸಿದಂತೆ ನಾನು ಈ ರತಿಯನ್ನು ಬಯಸುವನೇ ಸುಂದ ಪಾಂಚಾಲಿ. ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರು ವಿನಾಕಾರಣ. ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರು ವಿನಾಕಾರಣ. ಇನ್ನೊಂದು ಗಳಿಗೆಯಳು ರತಿ ಕಲ್ಯಾಣ, ಇನ್ನೊಂದು ಗಳಿಗೆಯಳು ರತಿ ಕಲ್ಯಾಣ. ಬಂದು ಬಾಂಧವರಿಗೆ ಸಿಹಿದೂಟ ದೌತಣ, ಬಂದು ಬಾಂಧವರಿಗೆ ಸಿಹಿದೂಟ ದೌತಣ. ಬಿಡು ನಿನ್ನ ಕಡು ಕೋಪ ಕೌಲೆ ಕಾನೆ, ಕೌಲೆ ಕಾನೆ, ಕೌಲೆ ಕಾನೆ. ಅಣ್ಣಯ್ಯ, ಅಯ್ಯೇ ದ್ರೌಪದಿ, ಈ ಧಾರಣೆಯೋಳು ಮಾರನಿಗೆ ಈ ರತಿಯ ಸತಿ ಹೊರೆತು ಮತ್ತೊಬ್ಬ ಪುರುಷರಿಗೆ ಸತಿಯಾಗುವುದಿಲ್ಲ. ಅಣ್ಣಯ್ಯ, ಏಲೇ ಪಾಂಚಾಲಿ, ಎನ್ನ ಮಾತಿಗೆ ಒಡಂಬಟ್ಟು ಈ ರತಿಯ ಕರವನ್ನು ಬಿಟ್ಟು ಹೋಗು ಅಣ್ಣ ರಾಜಾದ್ರಿಗಳ್ಯ. ಏಲೇ ನಾರಿ ಮಣಿ, ಮಾರನ ವರ್ಧಧಾರಣಿಗೆ ದಾರ್ದಿಗೆ ರತಿ ದೇವಿ ಸತಿ ಆಗಬಹುದಲ್ಲ ಬಂದು ಹೇಳಿದೆಯಲ್ಲ. ಅಯ್ಯೋ, ಎಂತ ಕರ್ಣ ಕಠೋರವಾದ ಮಾತುಗಳನ್ನಾಡಿವೆ. ಇದ್ದ ಮಾತನ್ನೇ ಆಡಿದೆ. ಏಲೇ ಕಡು ಮೂರ್ಖಳೆ. ಅಣ್ಣಯ್ಯ, ಇನ್ನೊಮ್ಮೆ ಗಕ್ಕನಾಡಿದರೆ ನಿನ್ನ ಮರ್ಯಾದೆ ಸರ್ವತಾ ಉಳಿಲಿಕ್ಕಿಲ್ಲ. ಇನ್ನು ಮೇಲೆ ರತಿ ಆಸೆಯನ್ನು ಬಿಡು, ನಿನ್ನ ಪಟ್ಟಣಕ್ಕೆ ತೆರಳು. ಏಲೇ ಬಂಡಳೆ, ನೀನ ಮಗನ ಬಂದೆಂದು ನಾ ಹೇಳಲಿಕ್ಕೆ ಬಂದಿರೋ ಪಾಂಚಾಲಿ, ಯಾಕೆ ಬಿಟ್ಟಿಯೋ ನಿನ್ನ ಚಾಳಿ? ಅಣ್ಣಯ್ಯ, ಏಲೇ ಪಾಂಚಾಲಿ, ಹೆಣ್ಣು ಮಗಳೆಂದು ತಿಳಿದು ಎನ್ನ ಮಾತಿಗೆ ಒಡಂಬಡು. ಅಣ್ಣಯ್ಯ, ಅದು ಎತ್ತಿಗೆ ಒಡಂಪಡುವುದಲ್ಲ ಪಾಂಚಾಲಿ. ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯ ಮಾಡಿ ಬಲಾತ್ಕಾರದಿಂದ ಒಲಿಸಿಕೊಳ್ಳುವುದು ನ್ಯಾಯವಲ್ಲ. ಅದು ಯಾತಕ್ಕೆ ನ್ಯಾಯವಲ್ಲ? ಅವಳ ಮನಸ್ಸು ಮನ್ಮಥನ ಮೇಲೆ ಇರಬಹುದು. ಅಣ್ಣಯ್ಯ, ಅಹೇ ಪಾಂಚಾಲಿ, ರತಿ ಮನ್ಮಥರು ಸತಿಪತಿಗಳೆಂದು ಬ್ರಹ್ಮಲಿಖಿತವಿರಬಹುದು. ಸುಮ್ಮನೆ ಚಿಕ್ಕ ಪೋರೆಯಾದ ರತಿ ದೇವಿಯನ ಕರವನ್ನು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ. ಏಲೇ ಗೈಯಾಳಿಯಾದ ಎಣ್ಣೆ. ಅಣ್ಣಯ್ಯ, ಅಣ್ಣನಂದ ಬಣ್ಣದ ಮಾತುಗಳನ್ನಾಡಿದರೆ ನನಗೆ ಅಂತಃಕರಣ ಬಿಟ್ಟಿದೆ. ರತಿ ಎಂಬ ಮುತ್ತಿನ ಕಟಾರಿಗೆನ್ನು ಬಿಡುವುದಲ್ಲ. ಆಯಿರು ಬಾಕ್ಸ ನಮ್ಮ ಎನ್ನ ಬರದಿದ್ದರೆ ಎನ್ನ ಸಂಪತ್ತೇನು ಕಡಿಮೆ ಆಗುವುದು, ಬರದರೆ ಹೆಚ್ಚಾಗುವುದು. ಏಲೇ ಪಾಂಚಾಲಿ, ಈ ಅನ್ನಂತರಾಜ್ಯಾದ್ಯ ರಾಜನಿಗೆ ಆ ಬಡ ಸಂಗಮನ ಶಿವನ ಪರಿವನೆಂದರೆ ಅಯ್ಯೋ ನನಗೆ ನಗು ಬರ್ತದೆ. ಏಲೇ ಮೂರ್ಖಳೆ, ಎನ್ನ ವಿಲ ಈ ಲೋಕಕ್ಕೆ ದಾರಿ ಇರುವರು, ಎನಗಿಂತ ಪ್ರತಿ ದೇವರು ದಾರಿ ಇರುವರು. ಏಲೇ ಸುಂದರಿ. ಅಣ್ಣಯ್ಯ, ಈ ಹೊತ್ತಿಗೆ ಸೃಷ್ಟಿಕರ್ತನು ನಾನೇ, ಲಯಕರ್ತನು ನಾನೇ, ಸಂವರ್ಷಣಕರ್ತನು ನಾನೇ. ನನಗಿಂತ ಎತ್ತಿನ ದೇವರು ದಾರಿ ಇರುವರು. ಇಂದ ಎತ್ತಿನ ಮಾತುಗಳನ್ನು ಆಡಿದರೆ ನಿನ್ನ ನಾಲಿಗೆಯನ್ನು ಕಿತ್ತಿ ಬಿಸಾಡಿವೆ. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ದಾರಿಯನ್ನು ದ್ರೌಪದಿ, ಈ ಬಾಲಿಯನ್ನು ಬಿಡುವುದು ಮರಿ. ಎಲ್ಲ ಭಂಡರಿಗೆ ಭಂಡನಾದ ಪುಣ್ಯ ಕರೆ. ಏಲೇ ಬಂಡಳಾದ ಬಂಡ ದ್ರೌಪದಿ, ಇದುವರೆಗೂ ನಿನ್ನ ಮುಂದೆ ಬೇಡಿಕೊಂಡಿದ್ದು ಹೇಗಾಯ್ತಂದರೆ, ಅದು ಹೇಗಾಗಿತ್ತು?
ಕೋಣದ ಮುಂದೆ ಕೆನ್ನರಿ ಬಾರಿಸಿದಂತಾಯ್ತು, ಕೋತಿಯ ಕೊರಳಲ್ಲಿ ಮುತ್ತಿನ ಹಾರ ಆಗಿದಂತಾಯ್ತು. ಏನು ಮಾತನಾಡುವೆ ಪಾಂಚಾಲಿ? ಇರಲಿ, ನೋಡಬಾರದು ಆತಕ್ಕೆ, ನೋಡಬಾರದು ಆತಕ್ಕೆ. ಈಗ ಇಲ್ಲಿ ಬಿದ್ದಿರುವ ಈ ಧನುರ್ಬಾಣವನ್ನು ತೆಗೆದುಕೊಂಡು ನಿನ್ನ ಗುಂಡಿಗೆ ಸೀಳಿಬಿಡುವ ನೋಡು. ಮಂಡಲದ ಗಂಡ ಕುಂಭ ಪುಂಡ ಕೌಳಿಗೆ ನಮ್ಮ ಭಯವಿಲ್ಲದೆ ಮಸ್ತರ ಜಾಮ ಬಾಣದಿಂದ ಚಾಪ ಬಾಣಗಳಿಂದ ಎನ್ನನ್ನು ಸಂವರಣಕ್ಕೆ ಬರುವುದು ಇದೇನು ಕಾಮನಾಟವಲ್ಲ. ಏನೇ ಮೂಢವನತೆ, ನಿನ್ನ ಪರಾಕ್ರಮ ನಡೆಯಬೇಕಾದರೆ ಈಗೋ ಏಕಾಂತ ಕೋಣೆಯಲ್ಲಿ ಹೊರತು ಬಯಲಿಗೆ ನಡೆಯುತ್ತೇನೆ ಮೂರ್ಖಳೆ. ನಿನಗೇನೋ ಕೊನೆಗಾಲ ಬಂದಂತೆ ಕಾಣುತ್ತಿರುವುದು. ನಿನಗೆ ಬಂದಂತೆ ಕಾಣುವುದೇ ಪಂಚಲೆ? ಏನೋ ಅಧ್ಯನಂತವರೇ, ಏನೇ ಬಂಡಳೆ, ಬಾಯ ಬಂದ ಹಾಗೆ ಬೊಗಳಬೇಡ, ಸಹಜವಾಗಿ ಮಾತನಾಡುವನೇ ಪಾಂಚಲೆ. ಕಣ್ಣಿಯೇನೋ ಪಾತಕ,